everybody. Welcome to the third session of sexual reproduction in flowering plants. So in the last session, we have been studying about the sexual reproduction in flowers. In the first chapter itself, I have told you that sexual reproduction is an elaborate process and it has three important events in them. ID elaborate or complex process na navu more events agi divide maatkondideve. First one is pre-fertilization, amele barodu fertilization, amele barodu post-fertilization. So pre-fertilization, fertilization, post-fertilization, more events in sexual reproduction. Aita idralli naav iga innu pre-fertilization events alli ideve. So pre-fertilization alli yeradu important events anta helide alva. Yeah, one is this gametogenesis. Gametogenesis. Yeradanedu we have this gamete transfer. Gametogenesis and gamete transfer anta naavu kalthideve first chapter alline. So iga gametogenesis bage last yeradu classes nalli nanu in detail nimge heli kottidene. So gametogenesis, formation of male and female gametes agbeku illi. Male gamete I have explained you in the previous classes hege anther na section tegdaga yen kaansutte namge. So microsporangia, adra olagade we have this microspore mother cell, adu hege it will undergo meiosis and produce microspore tetrads namge gottu, and hege nidhanakke adu pollen grain agi develop agutte, amele pollen grain vegetative generative cells anna produce maadi generative cell hege male gametes anna produce maadutte anta naan nimge previous class alli helikottidene. Hage when it comes to female gamete ge bandaga we have studied about the structure of this pistil alva. Pistil alli stigma, style and ovary anta helikottidene. Aa stigma, style and ovary alli ovary olagade there are this cavities called as ovarian cavities athwa locules anta helikottidene. So if this is an ovary, I have written, I've taught you idra olagade idu ondan matra baritane. If this is a locule athwa ovarian cavity anta adre illi placenta irutte anta helidene. After that illi ovule irutte anta helidene. After this we have studied about the structure of ovule also alva. Hige nenpakta idya, yeah, taught you something like this. Idadmele I've told you this is micropyle and this is chalazal end, integuments. Illi olagade en irutte anta helidene, I told you there is neucillus here alva. Ovule na olagade illi neucillus, adra olagade neucillus alli onde ondu large cell present agirutte which is called as megaspore anta helideve, and this will now undergo meiosis anta helittu. Meiosis admele eshtu cell barutte, naalku cell anta helittu, adralli mooru cell enagutte anta helidene degenerate agutte. Ondu cell matra one sarti and then eradu sarti and then mooru sarti it will undergo mitotic division, 4 plus 4 8 cells alva. Yes, so 3 times mitosis agutte anta helittu. After this, this is mitosis anta helitu. After this 8 cells hege rearrange agutte antanu helikottidene, that is formation of this embryo sac anta kaltideve naavu like this, and then we have the cells like this. Hope you remember this embryo sac. Nenpaitu idu ovule, ovule na olagade neucillus, neucillus nalli ondu cell megaspore mother cell. Hege idu meiosis agi 4 cells uldiruvanta ondu cell it will undergo mitosis, it will result in the formation of a female gametophyte, embryo sac anta helikottidene. After that idu egg cell. So this is the female gamete anta naavu kalthideve last class alli. So male gamete hege formation agutte antanu kalthideve, female gamete hege formation agutte antanu naavu namma previous classes alli kalthideve.
ಈಗ ಅಲ್ಲಿಗೆ ಈ ಸ್ಟೆಪ್ ಮುಗಿಯಿತು. ಗ್ಯಾಮೆಟೋಜೆನೆಸಿಸ್, ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ಆಗಿದೆ. ಸೊ ದ ನೆಕ್ಸ್ಟ್ ಸ್ಟೆಪ್ ಇನ್ ದಿಸ್ ಪ್ರೀಫರ್ಟಿಲೈಸೇಷನ್ ಇವೆಂಟ್ ಇಸ್ ಗ್ಯಾಮೆಟ್ ಟ್ರಾನ್ಸ್ಫರ್. ಟುಡೇ ಲೆಟ್ ಅಸ್ ಸ್ಟಡಿ ಅಬೌಟ್ ದಟ್. ಓಕೆ, ಸೊ ವೆನ್ ಇಟ್ ಕಮ್ಸ್ ಟು ಏಂಜಿಯೋಸ್ಪರ್ಮ್ಸ್ಗೆ ಬಂದಾಗ ವಿ ಹ್ಯಾವ್ ಟು ನೋ ದಟ್ male gamete is produced within pollen grain and the female gamete is produced within embryo sac. Okay, so angiosperms ge bandaga male gamete is produced within pollen grain and female gamete is produced within embryo sac. In a walagade production aagta ide gametin aita. Iga angiosperms alli iruvantaha ee eradu gametes, male gamete and the female gamete, both are non motile. Okay, ee eradu gametes kuda, male and female gametes in angiosperms, are ನಾನ್ ಮೊಟೈಲ್. ಮೊಟಿಲಿಟಿ ಮೂವ್ಮೆಂಟನ್ನು ತೋರಿಸೋದಿಲ್ಲ. ಆದರೆ ಫರ್ಟಿಲೈಸೇಷನ್ ಆಗಬೇಕಾದ್ರೆ ಏನಾಗಬೇಕು? ಫರ್ಟಿಲೈಸೇಷನ್ ಆಗಬೇಕು ಅಂದರೆ ಮೇಲ್ ಗ್ಯಾಮೆಟ್ ಹ್ಯಾಸ್ ಟು ಕಮ್ ನಿಯರ್ ಫೀಮೇಲ್ ಗ್ಯಾಮೆಟ್ ಅಲ್ವಾ, ಬರಬೇಕು ತಾನೇ. ಮೇಲ್ ಗ್ಯಾಮೆಟ್ ಹ್ಯಾಸ್ ಟು ಕಮ್ ನಿಯರ್ ಫೀಮೇಲ್ ಗ್ಯಾಮೆಟ್. ಹೀಗಾದರೆ ಮಾತ್ರ ಫರ್ಟಿಲೈಸೇಷನ್ ಆಗಲಿಕ್ಕೆ ಸಾಧ್ಯ. ಬಟ್ ಏಂಜಿಯೋಸ್ಪರ್ಮ್ಸಲ್ಲಿ ಗ್ಯಾಮೆಟ್ಸ್ ಆರ್ ನಾನ್ ಮೊಟೈಲ್. ಹಾಗಾದರೆ ಮೇಲ್ ಗ್ಯಾಮೆಟ್ಸ್ ಫೀಮೇಲ್ ಗ್ಯಾಮೆಟ್ಸ್ನ ಹೇಗೆ ರೀಚ್ ಆಗತ್ತೆ? ದೇರ್ ಹ್ಯಾಸ್ ಟು ಬಿ ಅ ಮೆಕ್ಯಾನಿಸಮ್ ಅಲ್ವಾ, ದೇರ್ ಹ್ಯಾಸ್ ಟು ಬಿ ಅ ಮೆಕ್ಯಾನಿಸಮ್ ಆ್ಯಂಡ್ ದ್ಯಾಟ್ ಮೆಕ್ಯಾನಿಸಮ್ ಈಸ್ ಕಾಲ್ಡ್ ಆಸ್ ಪಾಲಿನೇಷನ್ ಅಂತ ಕರಿತೇವೆ. ಓಕೆ, ದ ಮೆಕ್ಯಾನಿಸಮ್ ವಿಚ್ ಕ್ಯಾರೀಸ್ ದ ಮೇಲ್ ಗ್ಯಾಮೆಟ್ ನಿಯರ್ ಫೀಮೇಲ್ ಗ್ಯಾಮೆಟ್ ಇನ್ ಏಂಜಿಯೋಸ್ಪರ್ಮ್ಸ್, ಅದನ್ನೇನಂತ ಕರಿತೇವೆ? ಪಾಲಿನೇಷನ್ ಅಂತ ನಾವು ಕರಿತೇವೆ. Now let us define what is pollination. So pollination can be defined as the transfer of pollen grains from anther to stigma of pistil ಅಂತ ಹೇಳ್ಬಹುದು. ಓಕೆ, ಇಷ್ಟೇ ಹೇಳ್ಬಹುದು. ವಾಟ್ ಇಸ್ ಪಾಲಿನೇಷನ್ ಅಂತ ಕೇಳಿದ್ರೆ ಇಟ್ ಇಸ್ ದ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್. ಓಕೆ, ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಟು ದ ಸ್ಟಿಗ್ಮಾ ಆಫ್ ಪಿಸ್ಟಿಲ್ ಅಂತ ಹೇಳ್ಬೋದು. ಸೊ ದಿಸ್ ಪಾಲಿನೇಷನ್ ಇಸ್ ದ ಮೆಕ್ಯಾನಿಸಮ್ ದಟ್ ಬ್ರಿಂಗ್ಸ್ ಮೇಲ್ ಗ್ಯಾಮೆಟ್ ನಿಯರ್ ಫೀಮೇಲ್ ಗ್ಯಾಮೆಟ್ ಇನ್ ಏಂಜಿಯೋಸ್ಪರ್ಮ್. Pollination is the transfer of pollen grains from anther to the stigma of pistil. Sarina sir, ega ee pollination aagbeku aagli anta heli flowers show amazing array of adaptations. Okay, pollination aagakoskara flowers en madate tannanna taanu tumba bere bere reetiyagi evolve maadkondide. Okay, and then ಪಾಲಿನೇಷನ್ಗೋಸ್ಕರ ಪ್ಲ್ಯಾಂಟ್ಸ್ ಬೇರೆ ಏಜೆಂಟ್ಸ್ನ ಮೇಲೆ ಕೂಡ ಡಿಪೆಂಡ್ ಆಗಿದೆ. ಸೊ ಬಯೋಟಿಕ್ ಏಜೆಂಟ್ಸ್ನ ಮೇಲೆ ಕೂಡ ಡಿಪೆಂಡ್ ಆಗಿದೆ, ಆಸ್ ವೆಲ್ ಆಸ್ ಎಬಯೋಟಿಕ್ ಏಜೆಂಟ್ಸ್ ಎರಡು. ಓಕೆ, ಏಜೆಂಟ್ಸ್ನ ಸಹಾಯದಿಂದ ಕೂಡ ಪ್ಲ್ಯಾಂಟ್ಸ್ ಬ್ರಿಂಗ್ ಅಬೌಟ್ ಪಾಲಿನೇಷನ್. ನೌ ಲೆಟ್ ಅಸ್ ಸ್ಟಡಿ ಇನ್ ಡೀಟೇಲ್ ಅಬೌಟ್ ದಿಸ್ ಪಾಲಿನೇಷನ್. ಓಕೆ, ಸೊ ದೇರ್ ಆರ್ ದಿಸ್ ಕೈಂಡ್ಸ್ ಆಫ್ ಡೆಫಿನೇಷನ್ ಆಫ್ ಪಾಲಿನೇಷನ್ ಏನು ಅಂತ ನಮಗೆ ಗೊತ್ತಾಗಿದೆ. ನೌ ಲೆಟ್ ಅಸ್ ಸ್ಟಡಿ ಅಬೌಟ್ ಡಿಫರೆಂಟ್ ಕೈಂಡ್ಸ್ ಆಫ್ ಪಾಲಿನೇಷನ್. ಕೈಂಡ್ಸ್ ಆಫ್ ಪಾಲಿನೇಷನ್. ಓಕೆ, ಸೊ ಡಿಪೆಂಡಿಂಗ್ ಅಪಾನ್ ದ ಸೋರ್ಸ್ ಆಫ್ ಪೋಲನ್ ಗ್ರೀನ್ಸ್, ಎಲ್ಲಿಂದ ನಮಗೆ ಪೋಲನ್ ಗ್ರೀನ್ ಸಿಗತ್ತೆ ಆ ಸೋರ್ಸ್ನ ಮೇಲೆ. ಓಕೆ, ಡಿಪೆಂಡಿಂಗ್ ಅಪಾನ್ ದ ಸೋರ್ಸ್ ಆಫ್ ಪೋಲನ್ ಗ್ರೀನ್ ಪಾಲಿನೇಷನ್ ಆರ್ ಆಫ್ ತ್ರೀ ಟೈಪ್ಸ್ ಅಂತ ಹೇಳ್ತೇವೆ. ಓಕೆ, ಡಿಪೆಂಡಿಂಗ್ ಅಪಾನ್
ಸೋರ್ಸ್ ಆಫ್ ಪೋಲನ್ ಗ್ರೇನ್ಸ್ ಈ ಸೋರ್ಸ್ ಆಫ್ ಪೋಲನ್ ಗ್ರೇನ್ಸ್ನ ಮೇಲೆ ಓಕೆ ವಿ ಕ್ಲಾಸಿಫೈ ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಪಾಲಿನೇಷನ್ ಫಸ್ಟ್ ಒನ್ ಇಸ್ ಆಟೋಗ್ಯಾಮಿ ಅಂತ ಕರಿತೇವೆ ಫಸ್ಟ್ ಒನ್ ಇಸ್ ಆಟೋಗ್ಯಾಮಿ ಸೊ ವಾಟ್ ಹ್ಯಾಪನ್ಸ್ ಇನ್ ಅನ್ ಆಟೋಗ್ಯಾಮಿ ಅಂದರೆ ಸಿಂಪಲ್ ವರ್ಡ್ಸಲ್ಲಿ ಹೇಳ್ತಾನೆ ದಿಸ್ ಇಸ್ ಅ ಪ್ಲ್ಯಾಂಟ್ ಅಂತ ಅಂದ್ಕೊಳ್ಳೋಣ ಓಕೆ ಇಲ್ಲಿ ಫ್ಲವರ್ ಇದೆ ಓಕೆ ನಾವು ಆಟೋಗ್ಯಾಮಿ ಅಂದರೆ ಎಟ್ ಆಟೋ ಅಂದರೆ ನಮಗೆ ಗೊತ್ತಿದೆ ಏನು ಅಂತ ಆಟೋ ಅಂದರೆ ಸೆಲ್ಫ್ ಅಲ್ವಾ ಆಟೋಗ್ಯಾಮಿ ಅಂದರೆ ಸೆಲ್ಫ್ ಪಾಲಿನೇಷನ್ ಗ್ಯಾಮಿ ಅಂದರೆ ಮ್ಯಾರೇಜ್ ಅಂತ ಅರ್ಥ ಸೆಲ್ಫ್ ಗ್ಯಾಮಸ್ ಗ್ಯಾಮೋಸ್ ಅಂದರೆ ಮ್ಯಾರೇಜ್ ಅಂತ ಸೊ ಸೆಲ್ಫ್ ಅದೇ ಈಗ ಹಿಯರ್ ದರ್ ಇಸ್ ಟ್ರಾನ್ಸ್ಫರ್ ಆಫ್ ಆಂಥರ್ ಅಥವಾ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ ಫ್ರಮ್ ದ ಆಂಥರ್ ಟು ದ ಸ್ಟಿಗ್ಮಾ ಆಫ್ ದ ಸೇಮ್ ಫ್ಲವರ್ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಇಲ್ಲಿ ಗೊತ್ತಾಗ್ತಿದೆ ಆಟೋ ಅಂದರೆ ಸೆಲ್ಫ್ ಓಕೆನಾ ಹಾಗಾಗಿ ಆಟೋಗ್ಯಾಮಿ ಅಂದರೆ ಏನಾಗ್ತಾ ಇದೆ ಇಲ್ಲಿ ದೇರ್ ಇಸ್ ಟ್ರಾನ್ಸ್ಫರ್ ಆಫ್ ಓಕೆ ಪೋಲನ್ ಗ್ರೇನ್ಸ್ ಫ್ರಮ್ ದ ಆಂಥರ್ ಟು ದ ಸ್ಟಿಗ್ಮಾ ದಿಸ್ ಇಸ್ ಸ್ಟಿಗ್ಮಾ ಆಫ್ ದ ಸೇಮ್ ಫ್ಲವರ್ ಅದೇ ಫ್ಲವರಿನ ಆಂಥರ್ನಿಂದ ಅದೇ ಫ್ಲವರಿನ ಸ್ಟಿಗ್ಮಾಗೆ ಪೋಲನ್ ಗ್ರೇನ್ಸ್ನ ಟ್ರಾನ್ಸ್ಫರ್ ಆಗ್ತಾ ಇದೆ ಇಟ್ ಇಸ್ ಕಾಲ್ಡ್ ಆಸ್ ಆಟೋಗ್ಯಾಮಿ ಅಂತ ಕರಿತೇವೆ ಇನ್ ನೇಚರ್ ಈ ಆಟೋಗ್ಯಾಮಿ ಆಗೋದು ತುಂಬಾ ಅಪರೂಪ ಯಾಕೆ ಅಂತ ನೀವು ಕೇಳಿದ್ರೆ ಆಟೋಗ್ಯಾಮಿನೇ ಆಗಬೇಕು ಯಾಕೆಂದರೆ ಸಾಮಾನ್ಯವಾಗಿ ಫ್ಲವರ್ಸಲ್ಲಿ ದೇರ್ ವಿಲ್ ಬಿ ಓಕೆ ಸಾಮಾನ್ಯವಾಗಿ ಫ್ಲವರ್ಸಲ್ಲಿ ದೇರ್ ವಿಲ್ ಬಿ ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ ಮತ್ತು ಸ್ಟಿಗ್ಮಾ ಓಕೆ ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ ಮತ್ತು ಸ್ಟಿಗ್ಮಾ ಇರೋದ್ರಿಂದ ಆಟೋಗ್ಯಾಮಿ ಆಗೋದು ಇಟ್ ಇಸ್ ವೆರಿ ರೇರ್ ಆಯಿತಾ ಹಾಗೊಂದು ವೇಳೆ ಆಟೋಗ್ಯಾಮಿನೇ ಆಗಬೇಕು ಅಂದರೆ ಎರಡು ಕಂಡೀಷನ್ಸ್ ಇದೆ ಫಸ್ಟ್ ಥಿಂಗ್ ಇಸ್ ದೇರ್ ಹ್ಯಾಸ್ ಟು ಬಿ ಸಿನ್ಕ್ರೋನಿ ಓಕೆ ದೇರ್ ಹ್ಯಾಸ್ ಟು ಬಿ ಸಿನ್ಕ್ರೋನಿ ಸಿನ್ಕ್ರೋನಿ ಅಂದರೆ ಐ ಹವ್ ಟೋಲ್ಡ್ ಯು ಇನ್ ಪ್ರೀವಿಯಸ್ ಕ್ಲಾಸಸ್ ಜೊತೆಗೆ ಅಂತ ಸಿನ್ಕ್ರೋನಿ ಬಿಟ್ವೀನ್ ವಾಟ್ ಸಿನ್ಕ್ರೋನಿ ಬಿಟ್ವೀನ್ ದ ಡೆಹಿಸೆನ್ಸ್ ಆಫ್ ಪೋಲನ್ ಡೆಹಿಸೆನ್ಸ್ ಆಫ್ ಪೋಲನ್ ಆ್ಯಂಡ್ ದೆನ್ ದ ರಿಸೆಪ್ಟಿವಿಟಿ ಆಫ್ ಸ್ಟಿಗ್ಮಾ ಓಕೆ ಡೆಹಿಸೆನ್ಸ್ ಆಫ್ ಪೋಲನ್ ಆ್ಯಂಡ್ ರಿಸೆಪ್ಟಿವಿಟಿ ಆಫ್ ಸ್ಟಿಗ್ಮಾ ಡೆಹಿಸೆನ್ಸ್ ಆಫ್ ಪೋಲನ್ ಅಂದರೆ ಈ ಆಂಥರ್ ಇಂದ ಆಂಥರ್ ರಪ್ಚರ್ ಆಗಿ ತಾನೆ ಪೋಲನ್ ಗ್ರೇನ್ಸ್ ಹೊರಗಡೆ ಹೋಗೋದು ಸೊ ಆಂಥರ್ ರಪ್ಚರ್ ಆಗಿ ಪೋಲನ್ ಗ್ರೇನ್ಸ್ ಹೊರಗಡೆ ಬರೋದಕ್ಕೂ ರಿಸೆಪ್ಟಿವಿಟಿ ಇನ್ ಸ್ಟಿಗ್ಮಾ ಅಂತ ಹೇಳಿದ್ರೆ ಸ್ಟಿಗ್ಮಾ ಹುಟ್ಟುತ್ತಿದ್ದ ಹಾಗೇನೆ ಪೋಲನ್ ಗ್ರೇನ್ಸನ್ನ ತಗೊಳ್ಳೋದಕ್ಕೆ ರೆಡಿ ಆಗಿರೋದಿಲ್ಲ ಇಟ್ ಆಲ್ಸೋ ಹ್ಯಾಸ್ ಟು ಅಂಡರ್ಗೋ ಅ ಸರ್ಟನ್ ಸ್ಟೇಜ್ ಸ್ವಲ್ಪ ದಿ ಅಲ್ವಾ ಮೆಚೋರಿಟಿ ಇರಬೇಕು ಸ್ಟಿಗ್ಮಾದಲ್ಲಿ ರಿಸೆಪ್ಟಿವಿಟಿ ಅಂದರೆ ಆ ಟೈಮಲ್ಲಿ ಮಾತ್ರ ಅದು ಪೋಲನ್ ಗ್ರೇನ್ಸನ್ನ ತಗೊಳ್ಳೋಕ್ಕೆ ರೆಡಿ ಇರುತ್ತೆ ಅಂತ ಓಕೆ ಸ್ಟಿಗ್ಮಾ ಶುಡ್ ಬಿ ರಿಸೆಪ್ಟಿವ್ ಆ ಟೈಮಲ್ಲಿ ಮಾತ್ರ ತಗೊಳತ್ತೆ ಅದು ಪೋಲನ್ ಗ್ರೇನ್ಸ್ನೇ ಹಾಗೆ ಈ ಡೆಹಿಸೆನ್ಸ್ ಆಫ್ ಪೋಲನ್ ಆಂಥರ್ ರಪ್ಚರ್ ಆಗಿ ಪೋಲನ್ ರಿಲೀಸ್ ಆಗೋದಕ್ಕೂ ಸ್ಟಿಗ್ಮಾ ರಿಸೀವ್ ಮಾಡಲಿಕ್ಕೆ ರೆಡಿ ಆಗಿರೋದಕ್ಕೂ ಒಂದೇ ಟೈಮ್ ಅದು ಸೇಮ್ ಟೈಮಲ್ಲಿ ಆದರೆ ಮಾತ್ರ ಆಟೋಗ್ಯಾಮಿ ಈಸ್ ಪಾಸಿಬಲ್ ಒಂದು ಸೆಕೆಂಡ್ ಕಂಡೀಷನ್ ಏನು ಅಂತ ಹೇಳಿದ್ರೆ ಇನ್ನೊಂದು ಇಲ್ಲಿ ಸ್ಟಿಗ್ಮಾ ಆಂಥರ್ ಏನಾಗಿರಬೇಕು ದೇ ಹ್ಯಾವ್ ಟು ಬಿ ಕ್ಲೋಸ್ ಟು ಈಚ್ ಅದರ್ ಎರಡು ಹತ್ತಿರದಲ್ಲೇ ಇರಬೇಕು ಒಬ್ಬರು ಈಗ ಆಂಥರ್ ಇಲ್ಲೆಲ್ಲೋ ಇದ್ದು ಸ್ಟಿಗ್ಮಾದ ಮುಖ ಈ ಕಡೆ ಇನ್ನೆಲ್ಲೋ ಇದ್ದರೆ ದಟ್ ಇಸ್ ವೆರಿ ಡಿಫಿಕಲ್ಟ್ ಆವಾಗ ಆಂಥರ್ ರಪ್ಚರ್ ಆಗಿ ಪೋಲನ್ ಗ್ರೇನ್ಸ್ ಡೈರೆಕ್ಟ್ ಆಗಿ ಸ್ಟಿಗ್ಮಾದ ಮೇಲೆ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸೊ ಏನಾಗಿರಬೇಕು ಇವರಿಬ್ರು ಕ್ಲೋಸ್ ಟು ಈಚ್ ಅದರ್ ದೇ ಹ್ಯಾವ್ ಟು ಬಿ ಕ್ಲೋಸ್ ಸಮ್ ವಾಟ್ ಈಗ ಆಂಥರ್ ಎಲ್ಲ ಹೀಗೆ ಮೇಲ್ಗಡೆ ಇದ್ದು ಸ್ಟಿಗ್ಮಾ ಇಲ್ಲೆಲ್ಲೋ ಕೆಳಗಡೆ ಹೀಗಿದ್ರೆ ಇಲ್ಲಿ ಡೆಹಿಸೆನ್ಸ್ ಆಗ್ತಿದ್ದ ಹಾಗೆ ಪೋಲನ್ ಗ್ರೇನ್ಸ್ ಇಲ್ಲಿ ಬೀಳುವಂಥ ಚಾನ್ಸಸ್ ಇರತ್ತೆ ಅಲ್ವಾ ದೇ ಹ್ಯಾವ್ ಟು ಬಿ ಕ್ಲೋಸ್ ಟು ಈಚ್ ಅದರ್ ಈ ಎರಡು ಕಂಡೀಷನ್ಸ್ ಐ ಹೋಪ್ ಐ ಆಮ್ ಕ್ಲಿಯರ್
ಓಕೆ ಸೊ ಆಟೋಗ್ಯಾಮಿ ಅಂತ ಹೇಳಿದೆ ದ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಟು ದ ಸ್ಟಿಗ್ಮಾ ಆಫ್ ದ ಸೇಮ್ ಫ್ಲವರ್ ಅಂತ ನಾವು ಕರಿತೇವೆ ಆಯ್ತಾ ಸೊ ಸಾಮಾನ್ಯವಾಗಿ ಫ್ಲವರ್ಸಲ್ಲಿ ಸ್ಟಿಗ್ಮಾ ಮತ್ತು ವಾಟ್ ಇಸ್ ಇಟ್ ಸ್ಟೇಮ್ ಆಂಥರ್ ಓಕೆ ಆಂಥರ್ ಮತ್ತು ಸ್ಟಿಗ್ಮಾ ಎರಡೂ ಕೂಡ ವೆಲ್ ಎಕ್ಸ್ಪೋಸ್ಡ್ ಆಗಿರೋದ್ರಿಂದ ಸೊ ಆಟೋಗ್ಯಾಮಿ ಇಸ್ ಕ್ವೈಟ್ ರೇರ್ ಸ್ವಲ್ಪ ರೇರ್ ಆಗಿನೇ ಆಟೋಗ್ಯಾಮಿ ಅನ್ನೋದು ಆಗೋದು ಇನ್ನೂ ಕೆಲವು ಫ್ಲವರ್ಸಲ್ಲಿ ಆಟೋಗ್ಯಾಮಿ ಆಗತ್ತೆ ಆಗ ಕಂಡೀಷನ್ಸ್ ಹೇಗಿರತ್ತೆ ಅಂತ ಹೇಳಿದ್ರೆ ಎರಡು ಆಟೋಗ್ಯಾಮಿ ಆಗಬೇಕಾದ್ರೆ ಒಂದು ದೇರ್ ಹ್ಯಾಸ್ ಟು ಬಿ ಸಿನ್ಕ್ರೋನಿ ಸಿನ್ಕ್ರೋನಿ ಅಂದರೆ ಏನಾಗಬೇಕು ಡೆಹಿಸೆನ್ಸ್ ಆಫ್ ದ ಪೋಲನ್ ಓಕೆ ಆಂಥರ್ ರಪ್ಚರ್ ಆಗಿ ಪೋಲನ್ ಗ್ರೇನ್ಸ್ ಹೊರಗಡೆ ಬರೋದಕ್ಕೂ ಇಲ್ಲಿ ಸ್ಟಿಗ್ಮಾ ಪೋಲನ್ ಗ್ರೇನ್ಸ್ನ ರಿಸೀವ್ ಮಾಡುವ ಟೈಮ್ ರಿಸೆಪ್ಟಿವಿಟಿ ಆಫ್ ದ ಸ್ಟಿಗ್ಮಾ ಎರಡು ಅಟ್ ದ ಸೇಮ್ ಟೈಮ್ ಆಗಬೇಕು ಇನ್ನೊಂದು ಕಂಡೀಷನ್ ಏನು ಅಂದರೆ ಸ್ಟಿಗ್ಮಾ ಮತ್ತು ಆಂಥರ್ ಎರಡೂ ಕೂಡ ದೇ ಹ್ಯಾವ್ ಟು ಲೈ ಕ್ಲೋಸ್ ಟು ಈಚ್ ಅದರ್ ಆವಾಗ ಮಾತ್ರ ಆಟೋಗ್ಯಾಮಿ ಇಸ್ ಪಾಸಿಬಲ್ ಓಕೆನಾ ಇನ್ನೂ ಒಂದು ಥರದ ಕೆಲವು ಥರದ ಫ್ಲವರ್ಸ್ ಇದೆ ಲೈಕ್ ವಯೋಲಾ ಓಕೆ ಆಕ್ಸಾಲಸ್ ದಿಸ್ ಇಸ್ ಅ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆ್ಯಂಡ್ ದನ್ ಕೊಮಲಿನ ಓಕೆ ಸೊ ಫ್ಲವರ್ಸ್ ಲೈಕ್ ಅಥವಾ ಪ್ಲಾಂಟ್ಸ್ ಲೈಕ್ ವಯೋಲಾ ಆಕ್ಸಾಲಸ್ ಕೊಮಲಿನ ಓಕೆ ವಯೋಲಾ ಆಕ್ಸಾಲಸ್ ಕೊಮಲಿನ ಈ ಗಿಡಗಳಲ್ಲಿ ದೇ ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಫ್ಲವರ್ಸ್ ಓಕೆ ದೇ ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಫ್ಲವರ್ಸ್ ಒನ್ ಇಸ್ ಕಾಲ್ಡ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ಇನ್ನೊಂದು ಕ್ಯಾಸ್ಮೋಗ್ಯಾಮಸ್ ಫ್ಲವರ್ಸ್ ಓಕೆ ದೇ ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಫ್ಲವರ್ಸ್ ಒನ್ ಇಸ್ ಕಾಲ್ಡ್ ಆಸ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ಅಂತ ಕರಿತೇವೆ ಇನ್ನೊಂದನ್ನ ಕ್ಯಾಸ್ಮೋಗ್ಯಾಮಸ್ ಫ್ಲವರ್ಸ್ ಪ್ಲೀಸ್ ನೋಟ್ ದಿಸ್ ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ಫ್ರಮ್ ದ ವ್ಯೂ ಆಫ್ ಯುವರ್ ಎಕ್ಸಾಮ್ ಓಕೆ ಸರಿ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ಅಂದರೆ ಏನು ಗೊತ್ತಾ ಸರ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ಅಂದರೆ ಜಸ್ಟ್ ಲೈಕ್ ದ ನಾರ್ಮಲ್ ಫ್ಲವರ್ಸ್ ನಮ್ಮ ಸುತ್ತ ಕೆಲವು ಹೂಗಳು ಹೇಗೆ ಇದೆ ಅಲ್ವಾ ವಿತ್ ಅ ವೆಲ್ ಎಕ್ಸ್ಪೋಸ್ಡ್ ಸ್ಟಿಗ್ಮಾ ಆಂಥರ್ ಓಕೆ ಇಲ್ಲಿ ಆಂಥರ್ ಮತ್ತು ಸ್ಟಿಗ್ಮಾ ಎರಡು ಕೂಡ ದೇ ಆರ್ ವೆಲ್ ಎಕ್ಸ್ಪೋಸ್ಡ್ ಓಕೆ ತುಂಬ ನಮ್ಮ ಸುತ್ತ ಸಾಮಾನ್ಯವಾಗಿ ನಮ್ಮ ಸುತ್ತ ಇರುವಂಥ ಎಲ್ಲ ಫ್ಲವರ್ಸ್ ಕೂಡ ದೇ ಹ್ಯಾವ್ ನಮ್ಮ ಕ್ಲಿಯರ್ ಆಗಿ ಅದರಲ್ಲಿ ಆಂಥರ್ ಯಾವುದು ಸ್ಟಿಗ್ಮಾ ಯಾವುದು ಅಂತ ನಾವು ಡಿಫ್ರೆನ್ಷಿಯೇಟ್ ಮಾಡಿ ಹೇಳ್ತೇವೆ ಅಲ್ವಾ ಹಾಗಾಗಿ ಅಂಥದ್ದು ವೆಲ್ ಎಕ್ಸ್ಪೋಸ್ಡ್ ಆಂಥರ್ ಮತ್ತು ಸ್ಟಿಗ್ಮಾ ಇರುವಂಥ ಹೂಗಳು ದೇ ಆರ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ ಸೊ ಈ ವಯೋಲಾ ಮತ್ತು ಆಕ್ಸಾಲಸ್ ಮತ್ತು ಕೋಮಲಿನ ಒಂದು ಇಂತಹ ಫ್ಲವರ್ಸನ್ನು ಪ್ರೊಡ್ಯೂಸ್ ಮಾಡುತ್ತೆ ಆಯ್ತಾ ಇನ್ನೂ ಒಂದು ತರಹದ ಹೂವನ್ನು ಪ್ರೊಡ್ಯೂಸ್ ಮಾಡುತ್ತೆ ಅವರನ್ನು ನಾವು ಕ್ಯಾಸ್ಮೋಗ್ಯಾಮಸ್ ಫ್ಲವರ್ಸ್ ಅಂತ ಕರಿತೇವೆ ಈ ಕ್ಯಾಸ್ಮೋಗ್ಯಾಮಸ್ ಅಂತ ಹೇಳಿದ್ರೆ ಕ್ಲೋಸ್ಡ್ ಫ್ಲವರ್ಸ್ ಅಂತ ಅರ್ಥ ಓಕೆ ಕ್ಯಾಸ್ಮೋಗ್ಯಾಮಸ್ ಅಂದರೆ ಏನರ್ಥ ಕ್ಲೋಸ್ಡ್ ಫ್ಲವರ್ಸ್ ಅಂತ ದೀಸ್ ಫ್ಲವರ್ಸ್ ನೆವರ್ ಓಪನ್ ಎಟ್ ಆಲ್ ಈ ಫ್ಲವರ್ಸ್ ಏನಾಗುತ್ತೆ ಯಾವತ್ತು ಕೂಡ ಅವರು ಓಪನ್ ಆಗೋದೇ ಇಲ್ಲ ಓಕೆ ಸೊ ಇದು ಈ ಫ್ಲವರ್ಸ್ ಓಪನ್ ಆಗೋದೇ ಇಲ್ಲ ನೀವೇ ಯೋಚನೆ ಮಾಡಿ ಫ್ಲವರ್ಸ್ ಯಾವಾಗಲೂ ಹೀಗೆ ಕ್ಲೋಸ್ಡ್ ಇರತ್ತೆ ಅಂತ ಅಂದ್ಕೊಳ್ಳೋಣ ಕ್ಲೋಸ್ಡ್ ಇದು ಆಯಿತಾ ಆಗ ಆಂಥರ್ಸ್ ಹೀಗೆ ಇರತ್ತಲ್ಲ ಆಂಥರ್ಸ್ ಮೇಲೆ ಹೀಗೆ ಇರತ್ತೆ ಅಂತ ಅಂದ್ಕೊಳ್ಳೋಣ ಸೊ ದಿಸ್ ಇಸ್ ಸ್ಟಿಗ್ಮಾ ಅಂತ ಅಂದ್ಕೊಳ್ಳೋಣ ಆಂಥರ್ಸ್ ರಪ್ಚರ್ ಆಗಿ ಪೋಲನ್ ಗ್ರೀನ್ಸ್ ಹೊರಗಡೆ ಬಂದಾಗ ಅನಿವಾರ್ಯವಾಗಿ ಯಾರ ಮೇಲೆ ಬೀಳಲೇಬೇಕಾಗತ್ತೆ ಸ್ಟಿಗ್ಮಾದ ಮೇಲೆ ಹೌದು ತಾನೆ ಮತ್ತೆ ಈ ಸ್ಟಿಗ್ಮಾಗೆ ಕ್ಲೋಸ್ಡ್ ಫ್ಲವರ್ ಆಗಿರೋದ್ರಿಂದ ಈ ಆಂಥರ್ಸ್ ಡೆಹಿಸೆನ್ಸ್ ಆಗಿ ಪೋಲನ್ ಗ್ರೀನ್ಸ್ ಬರೋದೇ ಹೊರತು ಬೇರೆ ಎಲ್ಲಿಂದ ಕೂಡ ಪೋಲನ್ ಗ್ರೀನ್ಸ್ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಓಕೆ ಸೊ ಇಲ್ಲಿ ಅನಿವಾರ್ಯ ಇಲ್ಲಿ ಏನಾಗುತ್ತೆ ಆಂಥರ್ಸ್ ಡೆಹಿಸೆನ್ಸ್ ಆದಾಗ ಆಲ್ ದ ಪೋಲನ್ ಗ್ರೀನ್ಸ್ ದೇ ಫಾಲ್ ಆನ್ ದ ಸ್ಟಿಗ್ಮಾ ಆಯ್ತಾ ಸ್ಟಿಗ್ಮಾ ಅದನ್ನು ರಿಸೀವ್ ಮಾಡುತ್ತೆ ಫರ್ಟಿಲೈಸೇಷನ್ ಆಗತ್ತೆ ಆಮೇಲೆ ದೇರ್ ಇಸ್ ಸೀಡ್ ಸೆಟ್ಟಿಂಗ್ ಓಕೆ ಸೊ ಈ ಕ್ಯಾಸ್ಮೋಗ್ಯಾಮಸ್ ಫ್ಲವರ್ಸ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಈ ಗಿಡಗಳ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ದೇರ್ ಈಸ್ ಅಶೋರ್ಡ್ ಸೀಡ್ ಸೆಟ್ಟಿಂಗ್ ಅಂತ ಹೇಳ್ಬೋದು ಅಂದರೆ ಪಕ್ಕ ಈ ಗಿಡಗಳಲ್ಲಿ ಸೀಡ್ ಸೆಟ್ಟಿಂಗ್ ಆಗೇ ಆಗತ್ತೆ ದೋ
ದೇರ್ ಆರ್ ನೋ ಪಾಲಿನೇಟರ್ಸ್, ನಿಮಗೆ ಯಾವ ಪಾಲಿನೇಟರ್ಸ್ನ ಸಹಾಯ ಕೂಡ ಇಲ್ಲಿ ಬೇಡ. ಯಾವ ಪಾಲಿನೇಟರ್ಸ್ ಎಕ್ಸ್ಟರ್ನಲಿ ಯಾರು ನಿಮಗೆ ಹೆಲ್ಪ್ ಮಾಡೋದು ಬೇಡ ಅಲ್ವಾ ಪಾಲಿನೇಷನ್ಗೆ ಇಲ್ಲಿ. ಹಾಗಾಗಿ ಎಕ್ಸ್ಟರ್ನಲ್ ಪಾಲಿನೇಟರ್ಸ್ ಇಲ್ಲದೇ ಇದ್ದರೂ ಕೂಡ ಈ ಗಿಡಗಳಲ್ಲಿ ಪಕ್ಕ ಫ್ರೂಟ್ ಸೀಡ್ ಸೆಟ್ಟಿಂಗ್ ಆಗೇ ಆಗತ್ತೆ. ದಟ್ ಈಸ್ ದ ಅಡ್ವಾಂಟೇಜ್. ಓಕೆ, ಐ ಹೋಪ್ ಯು ಗಾಟ್ ದಸ್. ಸೊ ಆಟೋಗ್ಯಾಮಿಯಲ್ಲಿ ಓಕೆ ವಿ ಹ್ಯಾವ್ ದಿಸ್ ಕಾನ್ಸೆಪ್ಟ್, ಪ್ಲಾಂಟ್ಸ್ ಲೈಕ್ ವಯೋಲಾ, ಆಕ್ಸಾಲಿಸ್, ಕೋಮಲಿನಾ. ಓಕೆ, ಈ ಮೂರು ಗಿಡಗಳು ಕೂಡ ಏನ್ ಮಾಡತ್ತೆ, ದೇ ಪ್ರೊಡ್ಯೂಸ್ ಟೂ ಟೈಪ್ಸ್ ಆಫ್ ಫ್ಲವರ್ಸ್. ಓಕೆ, ಒನ್ ಟೈಪ್ ಆಫ್ ಫ್ಲವರ್ ಇಸ್ ಕಾಲ್ಡ್ ಅಸ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್. ಈ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ಅಂದ್ರೆ ನಮ್ಮ ಸುತ್ತ ಇರುವಂತ ಹೂಗಳ ತರ ವೆಲ್ ಎಕ್ಸ್ಪೋಸ್ಡ್ ಆಂಥರ್ ಮತ್ತೆ ಸ್ಟಿಗ್ಮಾ ಪ್ರೆಸೆಂಟ್ ಆಗಿ ಇರುತ್ತೆ. ವೆರಸ್ ಕ್ಯಾಸ್ಮೋಗ್ಯಾಮಸ್ ಫ್ಲವರ್ಸ್ ಅಂದ್ರೆ ದೀಸ್ ಫ್ಲವರ್ಸ್ ನೆವರ್ ಓಪನ್ ಎಟ್ ಆಲ್. ಓಕೆ, ಹೀಗೆ ಕ್ಲೋಸ್ ಆಗೇ ಇರುತ್ತೆ ಫ್ಲವರ್ಸ್, ಯಾವತ್ತೂ ಕೂಡ ದೆ ನೆವರ್ ಓಪನ್. ಹಾಗಾಗಿರೋದ್ರಿಂದ ಆಂಥರ್ ಡೆಹಿಸೆನ್ಸ್ ತೋರಿಸಿದಾಗ ಪೋಲನ್ ಗ್ರೇನ್ಸ್ ಸ್ಟಿಗ್ಮಾದ ಮೇಲೆ ಬೀಳತ್ತೆ. ಓಕೆ, ಆ ಸ್ಟಿಗ್ಮಾಗೆ ಪಕ್ಕ ಪೋಲನ್ ಗ್ರೇನ್ ಸಿಕ್ಕೇ ಸಿಗತ್ತೆ, ಫರ್ಟಿಲೈಸೇಷನ್ ಆಗತ್ತೆ, ಸೀಡ್ ಸೆಟ್ಟಿಂಗ್ ಆಗೇ ಆಗತ್ತೆ, ಯಾವುದೇ ಪಾಲಿನೇಟರ್ಸಿನ ಸಹಾಯ ಇಲ್ಲದೆ, ವಿದೌಟ್ ದ ಹೆಲ್ಪ್ ಆಫ್ ಎನಿ ಪಾಲಿನೇಟರ್ಸ್. ಓಕೆ, ದಟ್ ಇಸ್ ಅಬೌಟ್ ಆಟೋಗ್ಯಾಮಿ, ವೇರ್ ದೇರ್ ಇಸ್ ಟ್ರಾನ್ಸ್ಪೋರ್ಟ್ ಆಫ್ ಪೋಲನ್ ಗ್ರೇನ್ಸ್ ಅಥವಾ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಟು ದ ಸ್ಟಿಗ್ಮಾ ಆಫ್ ದ ಸೇಮ್ ಫ್ಲವರ್. ಆಯ್ತಾ? ಎಸ್, ದಟ್ ಇಸ್ ಅಬೌಟ್ ದ ಫಸ್ಟ್ ಕೈಂಡ್ ಆಫ್ ಪಾಲಿನೇಷನ್. ನೌ ವಿ ಹ್ಯಾವ್ ದಿಸ್ ಸೆಕೆಂಡ್ ಕೈಂಡ್ ಆಫ್ ಪಾಲಿನೇಷನ್, ದಟ್ ಇಸ್ ಗೀಟನೋಗ್ಯಾಮಿ. ಓಕೆ, ದ ಸೆಕೆಂಡ್ ಟೈಪ್ ಆಫ್ ಪಾಲಿನೇಷನ್ ಇಸ್ ಕಾಲ್ಡ್ ಆಸ್ ಗೀಟನೋಗ್ಯಾಮಿ ಅಂತ ನಾವು ಕರಿತೇವೆ. ಸೊ ವಾಟ್ ಇಸ್ ಗೀಟನೋಗ್ಯಾಮಿ? ಈಗ ಒಂದು ಪ್ಲಾಂಟ್ ಹೇಗೆ ಅಂತ ಅನ್ಕೊಳ್ಳೋಣ. ಓಕೆ, ಹೀಗೆ ಬರೀತೇನೆ. ಓಕೆ, ನೌ ಇಲ್ಲಿ ದೇರ್ ಈಸ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ ಫ್ರಮ್ ಆಂಥರ್ ಆಫ್ ಒನ್ ಫ್ಲವರ್ ಟು the stigma of another flower but of the same plant. ಗೊತ್ತಾಗ್ತಾ ಇದೆ ಅಲ್ವಾ ನಿಮ್ಗೆ ಏನಾಗ್ತಾ ಇದೆ? ಗೀಟನೋಗ್ಯಾಮಿಯಲ್ಲಿ there is transfer of pollen grains from anther of one flower to the stigma of another flower but of the same plant. ಒಂದೇ ಗಿಡದ ಎರಡು ಬೇರೆ ಬೇರೆ ಹೂಗಳ ಮಧ್ಯೆ ಇಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದೆ, ಪೋಲನ್ ಗ್ರೇನ್ಸ್ ಟು ಸ್ಟಿಗ್ಮಾ. ಆಯ್ತಾ? ಇದು ಫಂಕ್ಷನಲಿ ಕ್ರಾಸ್ ಪಾಲಿನೇಷನ್. ಓಕೆ, ದಿಸ್ ಇಸ್ ಈ ಗೀಟನೋಗ್ಯಾಮಿ ಇದೆಯಲ್ಲ, ದಿಸ್ ಇಸ್ ಫಂಕ್ಷನಲಿ ಕ್ರಾಸ್ ಪಾಲಿನೇಷನ್. ಯಾಕೆ ಫಂಕ್ಷನಲಿ ಯಾಕೆ ಕ್ರಾಸ್ ಪಾಲಿನೇಷನ್ ಅಂದ್ರೆ ಇಲ್ಲಿ ಎರಡು ಬೇರೆ ಬೇರೆ ಫ್ಲವರ್ಸ್ ಇನ್ವಾಲ್ವ್ ಆಗಿದೆ ಅಲ್ವಾ? ಮತ್ತೆ ಏನೇ ಅಂದ್ರೂ ಇದು ತಾನಾಗಿ ಅಂತೂ ಹೋಗ್ಲಿಕ್ಕಾಗಲ್ಲ, ಯಾವುದೋ ಒಂದು ಏಜೆಂಟ್ ಇನ್ವಾಲ್ವ್ ಆಗಿದೆ ಇಲ್ಲಿ. ಮೇ ಬಿ ವಿಂಡ್ನ ಸಹಾಯದಿಂದ ಇಲ್ಲಿಂದ ಇಲ್ಲಿ ಬಂದು ಬಿದ್ದಿರ್ಬೋದು ಪೋಲನ್ ಗ್ರೇನ್ಸ್. ಸೊ ಒಂದು ಪಾಲಿನೇಟಿಂಗ್ ಏಜೆಂಟ್ ಇನ್ವಾಲ್ವ್ ಆಗಿದೆ, ಹೌದು ತಾನೆ? ಸರಿ, ಮತ್ತೆ ಎರಡು ಫ್ಲವರ್ಸ್ ಇನ್ವಾಲ್ವ್ ಆಗಿದೆ, ಹಾಗಾಗಿ ಫಂಕ್ಷನಲ್ಲಿ ಗೀಟನೋಗ್ಯಾಮಿ ಇಸ್ ಅ ಕ್ರಾಸ್ ಪಾಲಿನೇಷನ್. ಆದರೆ ಜೆನೆಟಿಕಲಿ ದಿಸ್ ಇಸ್ ಸೆಲ್ಫ್, ಜೆನೆಟಿಕಲಿ ಇದು ಆಟೋಗ್ಯಾಮಿಗೆ ಸಮಾನ. ಯಾಕೆ ಗೊತ್ತಾ? ಗ್ಯಾಮೆಟ್ಸ್ ಆರ್ ಪ್ರೊಡ್ಯೂಸ್ಡ್ ಬೈ ದ ಸೇಮ್ ಪ್ಲಾಂಟ್ ಅಲ್ವಾ, ಒಂದೇ ಗಿಡದ ಗ್ಯಾಮೆಟ್ಸ್ ಅಲ್ವಾ ಅವು. ಹಾಗಾಗಿ ಜೆನೆಟಿಕಲಿ ಅದು ಏನಾಗಿರತ್ತೆ, ಗ್ಯಾಮೆಟ್ಸ್ ಸಿಮಿಲರ್ ಆಗಿರತ್ತೆ. ಓಕೆ, ದೇರ್ ಇಸ್ ನೋ ವೇರಿಯೇಷನ್ ಹಿಯರ್, ಸಿಮಿಲರ್ ಗ್ಯಾಮೆಟ್ಸ್ ಬಿಕಾಸ್ ದೇ ಆರ್ ಪ್ರೊಡ್ಯೂಸ್ ಫ್ರಮ್ ದ ಸೇಮ್ ಪ್ಲಾಂಟ್ ಆಗಿರತ್ತೆ. ಓಕೆ, ಸೊ ದಟ್ ಇಸ್ ಅಬೌಟ್ ಗೀಟನೋಗ್ಯಾಮಿ. ಗೀಟನೋಗ್ಯಾಮಿ ಅಂದ್ರೆ transfer of pollen grains from the anther of one flower to the stigma of another flower but present on the same plant ಅಂತ ಅರ್ಥ. ಓಕೆ, ಸೊ ದಿಸ್ ಗೀಟನೋಗ್ಯಾಮಿ ಇಸ್ ಫಂಕ್ಷನಲಿ ಕ್ರಾಸ್ ಪಾಲಿನೇಷನ್ ಬಿಕಾಸ್
ಒಂದು ಟೂ ಫ್ಲವರ್ಸ್ ಇನ್ವಾಲ್ವ್ ಆಗಿದೆ, ಇನ್ನೊಂದು ಪಾಲಿನೇಟಿಂಗ್ ಏಜೆಂಟ್ ಇನ್ವಾಲ್ವ್ ಆಗಿರೋದ್ರಿಂದ ಇಲ್ಲಿ. ಬಟ್ ಜೆನೆಟಿಕಲಿ ದಿಸ್ ಇಸ್ ಈಕ್ವಲ್ ಟು ಸೆಲ್ಫ್ ಪಾಲಿನೇಷನ್ ಅಥವಾ ಆಟೋಗ್ಯಾಮಿಗೆ ಇದು ಈಕ್ವಲ್. ಯಾಕೆ ಅಂತ ಹೇಳಿದ್ರೆ ದ ಗ್ಯಾಮೆಟ್ಸ್ ಆರ್ ಪ್ರೊಡ್ಯೂಸ್ಡ್ ಫ್ರಮ್ ದ ಸೇಮ್ ಪ್ಲಾಂಟ್. ಓಕೆ, ಸೊ ದ ಥರ್ಡ್ ಟೈಪ್ ಆಫ್ ಪಾಲಿನೇಷನ್, ದ ಥರ್ಡ್ ಟೈಪ್ ಆಫ್ ಪಾಲಿನೇಷನ್ ಇಸ್ ಜೆನೋಗ್ಯಾಮಿ. ಜೆನೋಗ್ಯಾಮಿ ಅಂತ ಕರಿತೇವೆ. ಓಕೆ, ಸೊ ಜೆನೋಗ್ಯಾಮಿ ಅಂದ್ರೆ ಆಯ್ತಾ. ಈಗ ಏನಾಗ್ತಾ ಇದೆ ಅಂತ ಗೊತ್ತಾಯ್ತು ಅಲ್ವಾ ನಿಮ್ಗೆ? ಹಿಯರ್ ಇನ್ ಜೆನೋಗ್ಯಾಮಿ ದರ್ ಇಸ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಆಫ್ ಒನ್ ಫ್ಲವರ್ ಟು ದ ಸ್ಟಿಗ್ಮಾ ಆಫ್ ಅನಾದರ್ ಫ್ಲವರ್ ದಟ್ ಇಸ್ ಪ್ರೆಸೆಂಟ್ ಇನ್ ಡಿಫ್ರೆಂಟ್ ಪ್ಲಾಂಟ್ಸ್. ಓಕೆ, ಹಿಯರ್ ದರ್ ಇಸ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ದ ಆಂಥರ್ ಆಫ್ ಒನ್ ಫ್ಲವರ್ ಟು ದ ಸ್ಟಿಗ್ಮಾ ಆಫ್ ಅನಾದರ್ ಫ್ಲವರ್ ಪ್ರೆಸೆಂಟ್ ಆನ್ ಡಿಫ್ರೆಂಟ್ ಪ್ಲಾಂಟ್ಸ್. ಇಲ್ಲಿ ಎರಡು ಬೇರೆ ಬೇರೆ ಪ್ಲಾಂಟ್ಸ್ ನಿಂದ ಪ್ರೊಡ್ಯೂಸ್ ಆಗಿರುವ ಗ್ಯಾಮೆಟ್ಸಿನ ಟ್ರಾನ್ಸ್ಫರ್ ಆಗ್ತಾ ಇರೋದ್ರಿಂದ ಇದು ಲಿಟರಲಿ ಕ್ರಾಸ್ ಪಾಲಿನೇಷನ್. ದಿಸ್ ಇಸ್ ಟ್ರೂ ಕ್ರಾಸ್ ಪಾಲಿನೇಷನ್. ಯಾಕೆಂದ್ರೆ ಇಲ್ಲಿ ಜೆನೆಟಿಕಲಿ ಡಿಫ್ರೆಂಟ್ ಗ್ಯಾಮೆಟ್ಸ್ ಆರ್ ಗೆಟಿಂಗ್ ಫ್ಯೂಸ್ಡ್. ಓಕೆ, ಜೆನೆಟಿಕಲಿ ಇಲ್ಲಿ ಗ್ಯಾಮೆಟ್ಸ್ ಏನಾಗಿರತ್ತೆ, ಎರಡು ಡಿಫ್ರೆಂಟ್. ಇಲ್ಲಿ ದೇರ್ ಈಸ್ ಸ್ಕೋಪ್ ಫಾರ್ ವೇರಿಯೇಷನ್ ಅಲ್ವಾ? ಪ್ಲಾಂಟ್ಸ್ ಅಲ್ಲಿ ವೇರಿಯೇಷನ್ ಬಂದೇ ಬರತ್ತೆ ಅಲ್ಲ ಆಫ್ ಸ್ಪ್ರಿಂಗ್ಸ್ ಅಲ್ಲಿ, ಯಾಕೆಂದ್ರೆ ಗ್ಯಾಮೆಟ್ಸ್ ಬಂದಿರೋದು ಯಾವುದೋ ಒಂದು ಬೇರೆ ಗಿಡದಿಂದ ಆಗಿರೋದ್ರಿಂದ ಜೆನೆಟಿಕಲಿ ಡಿಫ್ರೆಂಟ್ ಗ್ಯಾಮೆಟ್ಸ್ ಇಲ್ಲಿ ಇನ್ವಾಲ್ವ್ ಆಗತ್ತೆ. ವೇರಿಯೇಷನ್ ಪಕ್ಕ ಈ ಗಿಡಗಳಲ್ಲಿ, ಈ ಟೈಪ್ ಆಫ್ ಕ್ರಾಸ್ ಪಾಲಿನೇಷನ್. ದಿಸ್ ಇಸ್ ದ ಆಕ್ಚುಯಲ್ ಕ್ರಾಸ್ ಪಾಲಿನೇಷನ್, ಜೆನೋಗ್ಯಾಮಿ. ಓಕೆನಾ? ಇನ್ ಪ್ಲಾಂಟ್ಸ್ ಲೈಕ್ ಪಪಾಯ ಜೆನೋಗ್ಯಾಮಿನೇ ಆಗಬೇಕು ಅಲ್ವಾ? ಯಾಕೆ ಅಂತ ನೆನ್ಪು ಮಾಡ್ಕೋತೀರಾ? ಪಪಾಯ ಗಿಡದಲ್ಲಿ ಏನಿದೆ ಕಂಡೀಷನ್? ಮೇಲ್ ಫ್ಲವರೇ ಬೇರೆ ಗಿಡದಲ್ಲಿ ಬೆಳೆಯುತ್ತೆ, ಫೀಮೇಲ್ ಫ್ಲವರೇ ಬೇರೆ ಗಿಡದಲ್ಲಿ ಬೆಳೆಯುತ್ತೆ. ಅನಿವಾರ್ಯವಾಗಿ ಅಲ್ಲಿ ಏನಾಗಲೇಬೇಕು? ಜೆನೋಗ್ಯಾಮಿ ಆಗಲೇಬೇಕು. ದಿಸ್ ವಾಸ್ ಆಸ್ಕ್ಡ್ ಇನ್ ಅ ಫೈನಲ್ ಎಕ್ಸಾಮ್ ಪೇಪರ್ ಒನ್ಸ್. ಓಕೆ, ನೆನ್ಪಿಟ್ಕೊಳ್ಳಿ, ಪಪಾಯದಲ್ಲಿ ಮೇಲ್ ಫ್ಲವರ್ ಫೀಮೇಲ್ ಫ್ಲವರ್ ಬೇರೆ ಬೇರೆ ಪ್ಲಾಂಟ್ಸ್ ಅಲ್ಲಿ ಬೆಳೆಯೋದ್ರಿಂದ ಅಲ್ಲಿ ಯಾವ ಟೈಪ್ ಆಫ್ ಪಾಲಿನೇಷನ್ ಆಗಬೇಕು ಅಂತ ಕೇಳಿದ್ರೆ ಡೆಫಿನೆಟ್ಲಿ ಇಟ್ ಇಸ್ ಜೆನೋಗ್ಯಾಮಿ. ಓಕೆ, ಐ ಹೋಪ್ ಯು ಅಂಡರ್ಸ್ಟುಡ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ತ್ರೀ. ಆಟೋಗ್ಯಾಮಿ ಅದೇ ಫ್ಲವರ್, ಸೇಮ್ ಫ್ಲವರ್. ಓಕೆ, ಇಲ್ಲಿಂದ ಆನ್ಸರ್ ಸ್ಟಿಗ್ಮಾಗೆ ಬಿತ್ತು. ಗೀಟನೋಗ್ಯಾಮಿಯಲ್ಲಿ ಏನಾಗ್ತಾ ಇದೆ? ಫ್ಲವರ್ಸ್ ಆರ್ ಡಿಫ್ರೆಂಟ್, ಆದ್ರೆ ಗಿಡ ಮಾತ್ರ ಒಂದೇ ಗಿಡದ ಎರಡು ಬೇರೆ ಫ್ಲವರ್ಸ್ನ ಮಧ್ಯೆ ಪಾಲಿನೇಷನ್ ಆಗ್ತಾ ಇದೆ ಇಲ್ಲಿ. ಬಟ್ ಜೆನೋಗ್ಯಾಮಿಗೆ ಬಂದಾಗ ಏನಾಗ್ತಾ ಇದೆ? ಫ್ಲವರ್ಸ್ ಆಲ್ಸೋ ಡಿಫ್ರೆಂಟ್, ಪ್ಲಾಂಟ್ಸ್ ಆರ್ ಆಲ್ಸೋ ಡಿಫ್ರೆಂಟ್, ಗ್ಯಾಮೆಟ್ಸ್ ಆರ್ ಫ್ರಮ್ ಟೂ ಡಿಫ್ರೆಂಟ್ ಪ್ಲಾಂಟ್ಸ್ ಅಂತ ನೆನ್ಪಿಟ್ಕೋಬೇಕು. ದಟ್ ಇಸ್ ಅಬೌಟ್ ಜೆನೋಗ್ಯಾಮಿ. ಓಕೆನಾ? ಎಸ್. ನೌ ಅಲ್ಲಿಗೆ ಟ್ರಾನ್ಸ್ಫರ್ ಆಫ್ ಗ್ಯಾಮೆಟ್ಸ್ ನಲ್ಲಿ ಕೈನ್ಸ್ನ ಓದಿದ್ವಿ. ಓಕೆ, ಟೈಪ್ಸ್ ಆಫ್ ಪಾಲಿನೇಷನ್ ಮುಗಿಸಿದ್ವಿ ನಾವು. ಗ್ಯಾಮೆಟ್ ಟ್ರಾನ್ಸ್ಫರ್ ಹೇಗಾಗತ್ತೆ ಬೇಸ್ಡ್ ಅಪಾನ್ ದ ಸೋರ್ಸ್ ಆಫ್ ಪೋಲನ್ ಗ್ರೇನ್ ಕಲ್ತ್ವಿ ನಾವು. ನೌ ಲೆಟ್ ಅಸ್ ಸ್ಟಡಿ ಅಬೌಟ್ ದ ಏಜೆಂಟ್ಸ್ ಆಫ್ ಪಾಲಿನೇಷನ್. ಓಕೆ, ಏಜೆಂಟ್ಸ್. ಇವತ್ತು ನಾವು ಇನ್ ಡೀಟೇಲ್ ವಿಲ್ ಸ್ಟಡಿ ಅಬೌಟ್ ದ ಏಜೆಂಟ್ಸ್ ಆಫ್ ಪಾಲಿನೇಷನ್. ಸೊ ಇಟ್ ವೆನ್ ಇಟ್ ಕಮ್ಸ್ ಟು ಏಜೆಂಟ್ಸ್ ಆಫ್ ಪಾಲಿನೇಷನ್, ಗಿಡಗಳು ಯಾರ್ಯಾರನ್ನ ಯೂಸ್ ಮಾಡ್ಕೊಳತ್ತೆ ತನ್ನ ಗ್ಯಾಮೆಟ್ಸ್ನ ಟ್ರಾನ್ಸ್ಫರಿಗೋಸ್ಕರ ಅಂತ ಹೇಳಿದ್ರೆ, ಪ್ಲಾಂಟ್ಸ್ ಮೇನ್ಲಿ ಯೂಸಸ್ ಬಯೋಟಿಕ್ ಮತ್ತೆ ಎ ಬಯೋಟಿಕ್ ಫ್ಯಾಕ್ಟ್. ಬಯೋಟಿಕ್ ಏಜೆಂಟ್ಸು ಇದ್ದಾರೆ, ಎ ಬಯೋಟಿಕ್ ಏಜೆಂಟ್ಸು ಇದ್ದಾರೆ. ಓಕೆ, ವೆನ್ ಇಟ್ ಕಮ್ಸ್ ಟು ಎ ಬಯೋಟಿಕ್ ಏಜೆಂಟ್ ಅಂತ ಬಂದಾಗ, ಎ ಬಯೋಟಿಕ್ ಮೇನ್ ಆಗಿ ಯೂಸ್ ಮಾಡೋದು ಒಂದು ವಾಟರ್, ಇನ್ನೊಂದು ವಿಂಡನ. ಓಕೆ, ಎ ಬಯೋಟಿಕ್ ಏಜೆಂಟ್ಸ್ ಅಲ್ಲಿ ಎರಡು ಎ ಬಯೋಟಿಕ್ ಏಜೆಂಟ್ಸ್ನ ಗಿಡಗಳು ಯೂಸ್ ಮಾಡ್ಕೊಳತ್ತೆ, ಒಂದು ವಿಂಡ್ ಇನ್ನೊಂದು ವಾಟರ್ನ. ಬಟ್ ವೆನ್ ಇಟ್ ಕಮ್ಸ್ ಟು ಬಯೋಟಿಕ್ ಇಟ್ ಯೂಸಸ್ ಓನ್ಲಿ ಒನ್ ಏಜೆಂಟ್, ದಟ್ ಇಸ್
ಆನಿಮಲ್ಸನ್ನ ಮಾತ್ರ ಬಳಸ್ಕೊಳ್ತಾರೆ ಪಾಲಿನೇಷನ್ಗೆ. ಓಕೆ, ಪಾಲಿನೇಷನ್ಗೆ ಆನಿಮಲ್ಸನ್ನ ಯೂಸ್ ಮಾಡ್ಕೊಳತ್ತೆ. ಏಬಯೋಟಿಕಲ್ಲಿ ವಾಟರ್ ಮತ್ತು ವಿಂಡನ್ನ ಯೂಸ್ ಮಾಡ್ಕೊಳತ್ತೆ. ಸೊ ನಮಗೆ ಗೊತ್ತಿದೆ ಏನು ಅಂದರೆ ಈ ಪಾಲಿನೇಷನ್ ಆಗಬೇಕಾದ್ರೆ, ಆಯಿತಾ, ನಾನು ಹೇಳದ್ನಲ್ಲ ನಿಮಗೆ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಆಗಬೇಕು ಸ್ಟಿಗ್ಮಾಗೆ ಅಂತ. ಸೊ ಯಾವುದೋ ಗಿಡದ ಪೋಲನ್ ಗ್ರೇನ್ಸ್ ಯಾವುದೋ ಗಿಡದ ಸ್ಟಿಗ್ಮಾದ ಮೇಲೆ ಹೋಗಿ ಬೀಳುವ ಹಾಗೆ ಇಲ್ಲ. ಓಕೆ, ಆಗ ಇಟ್ ವಿಲ್ ಗೆಟ್ ವೇಸ್ಟೆಡ್. ಓಕೆ, ದಿಸ್ ಪ್ರಾಸೆಸ್ ಇಸ್ ಸ್ಪೀಶೀಸ್ ಸ್ಪೆಸಿಫಿಕ್. ಅದೇ ಸ್ಪೀಶೀಸ್ನ ಮೇಲೆ ಹೋಗಿ ಪೋಲನ್ ಗ್ರೇನ್ಸ್ ಬಿದ್ದರೆ ಮಾತ್ರ ಮುಂದೆ ಏನಾದರೂ ಫರ್ಟಿಲೈಸೇಷನ್ ಸೀಡ್ ಫಾರ್ಮೇಷನ್ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ದಿಸ್ ಪಾಲಿನೇಷನ್ ಇದೆಯಲ್ಲ, ದಿಸ್ ಈಸ್ ಅ ಚಾನ್ಸ್ ಫ್ಯಾಕ್ಟರ್ ಅಂತ ನಾವು ಹೇಳ್ತೇವೆ. ಓಕೆ, ದಿಸ್ ಇಸ್ ಅ ಚಾನ್ಸ್ ಫ್ಯಾಕ್ಟರ್. ಆದರೆ ಆಗಬಹುದು ಪೋಲನ್ ಗ್ರೇನ್ಸ್ ಹೋಗಿ ಅದೇ ಸ್ಪೀಶೀಸ್ನ ಸ್ಟಿಗ್ಮಾದ ಮೇಲೆ ಬಿದ್ದರೆ ಬೀಳಬಹುದು, ಇಲ್ಲ ಅಂದರೆ ಇಲ್ಲ. ಇದು ಚಾನ್ಸ್ ಫ್ಯಾಕ್ಟರ್ ಆಗಿರೋದ್ರಿಂದ ಇಲ್ಲಿ ದೆರ್ ಇಸ್ ಅಸೋಸಿಯೇಷನ್ ಆಫ್ ವಾಟ್ ಲಾಸ್ ಆಫ್ ಪೋಲನ್ ಗ್ರೇನ್ಸ್. ಎಷ್ಟೋ ಪೋಲನ್ ಗ್ರೇನ್ಸ್ ಸುಮ್ಮನೆ ವೇಸ್ಟ್ ಆಗತ್ತೆ ಇಲ್ಲಿ. ಹಾಗಾಗಿ ಯಾವಾಗಲೂ ಕೂಡ ಓಕೆ ಏನು ಮಾಡತ್ತೆ ಗಿಡಗಳು ಅಥವಾ ಫ್ಲವರ್ಸ್ ಅಂತ ಹೇಳಿದ್ರೆ, ಇಟ್ ಪ್ರೊಡ್ಯೂಸಸ್ ಲಾರ್ಜ್ ನಂಬರ್ ಆಫ್ ಪೋಲನ್ ಗ್ರೀನ್ಸ್ ವೆನ್ ಕಂಪೇರ್ಡ್ ಟು ದ್ಯಾಟ್ ಆಫ್ ಓವ್ಯೂಲ್ಸ್ ದ್ಯಾಟ್ ಆರ್ ಪ್ರೆಸೆಂಟ್, ಓವ್ಯೂಲ್ಸ್ ದ್ಯಾಟ್ ಆರ್ ಅವೈಲಬಲ್ ಫಾರ್ ಪಾಲಿನೇಷನ್. ಅರ್ಥ ಆಗ್ತಾ ಇದೆ ಅಲ್ವಾ? ಓಕೆ, ಈ ಪಾಲಿನೇಷನ್ ಅಂತ ನಾನು ಹೇಳದ್ನಲ್ವಾ, ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಆಗಬೇಕು. ಬಟ್ ಈ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಯಾವ್ಯಾವುದೋ ಸ್ಪೀಶೀಸ್ನ ಹೂವಿನ ಮೇಲೆ ಬಿದ್ದರೆ ಫರ್ಟಿಲೈಸೇಷನ್ ಆಗೋದಿಲ್ಲ. ಸೇಮ್ ಸ್ಪೀಶೀಸಿನ ಸ್ಟಿಗ್ ಫ್ಲವರ್ಸಿನ ಸ್ಟಿಗ್ಮಾದ ಮೇಲೆಯೇ ಹೋಗಿ ಬೀಳ್ಬೇಕು, ಆಗ ಮಾತ್ರ ಫರ್ಟಿಲೈಸೇಷನ್ ಇಸ್ ಪಾಸಿಬಲ್. ಸೊ ದಸ್ ಪಾಲಿನೇಷನ್ ಇಸ್ ಅ ಚಾನ್ಸ್ ಫ್ಯಾಕ್ಟರ್. ಆಗಬಹುದು, ಆಗದೇನು ಇರಬಹುದು, ಆಗಲಿ ಒಂದಲ್ಲ ಅಂದ್ರೆ ಒಂದಾದರೂ ಆಗಲಿ ಅಂತ ಹೇಳುವ ದೃಷ್ಟಿಯಿಂದ ದೀಸ್ ಪ್ಲಾಂಟ್ಸ್ ಪ್ರೊಡ್ಯೂಸಸ್ ಅಥವಾ ದೀಸ್ ಫ್ಲವರ್ಸ್ ಪ್ರೊಡ್ಯೂಸಸ್ ಲಾರ್ಜ್ ನಂಬರ್ ಆಫ್ ಪೋಲನ್ ಗ್ರೇನ್ಸ್. ಓಕೆ, ಲಾರ್ಜ್ ನಂಬರ್ ಆಫ್ ಪೋಲನ್ ಗ್ರೇನ್ಸ್ ವೆನ್ ಕಂಪೇರ್ಡ್ ಟು ದ ಓವ್ಯೂಲ್ಸ್ ದಟ್ ಆರ್ ಅವೈಲಬಲ್ ಫಾರ್ ಫರ್ಟಿಲೈಸೇಷನ್. ಸರಿನಾ? ಓಕೆ, ಇನ್ನೊಂದು ವಿ ಹ್ಯಾವ್ ಟು ರಿಮೆಂಬರ್ ದ್ಯಾಟ್ ಈ ಥರ ಪಾಲಿನೇಷನ್ ಆಗತ್ತೆ ಅಂದರೆ ಸುಮಾರಷ್ಟು ಗಿಡಗಳಲ್ಲಿ ಫ್ಲವರ್ಸಲ್ಲಿ ಪಾಲಿನೇಷನ್ ಆಗೋದು ಇಟ್ ಇಸ್ ವೆರಿ ಸ್ಪೆಸಿಫಿಕ್. ಅಂದರೆ ಇದೇ ಗಿಡದಿಂದ ಇದೇ ಪಕ್ಷಿಯಿಂದ ಆಗಬೇಕು ಅಥವಾ ಇದೇ ಆ್ಯಂಟಿಂದ ಇದೇ ಬೀಸಿಂದ ಆಗಬೇಕು, ದಿ ಆರ್ ವೆರಿ ಸ್ಪೆಸಿಫಿಕ್ ಪಾಲಿನೇಷನ್. ಹಾಗಾಗಿ ಅದಕ್ಕೆ ಸರಿಯಾಗಿ ಫ್ಲವರ್ಸ್ ತನ್ನನ್ನು ತಾನು ಏನು ಮಾಡ್ಕೊಂಡಿರತ್ತೆ, ಅಡಾಪ್ಟ್ ಅಥವಾ ಮಾಡಿಫೈ ಮಾಡ್ಕೊಂಡಿರತ್ತೆ. ಓಕೆ, ಟು ಅಚೀವ್ ಪಾಲಿನೇಷನ್ ಅಂತ ನೆನ್ಪಿಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ವಿ ವಿಲ್ ಸ್ಟಡಿ ಅಬೌಟ್ ದ ಫಸ್ಟ್ ಪಾಲಿನೇಟಿಂಗ್ ಏಜೆಂಟ್. ಫಸ್ಟ್ ಪಾಲಿನೇಟಿಂಗ್ ಏಜೆಂಟ್ ಬಗ್ಗೆ ಕಲಿಯೋಣ. ದ ಫಸ್ಟ್ ಪಾಲಿನೇಟಿಂಗ್ ಏಜೆಂಟ್ ವಿಲ್ ಬಿ ವಿಂಡ್. ಓಕೆ, ವಿಂಡ್ ಪಾಲಿನೇಷನ್. ವಿಂಡ್ ಪಾಲಿನೇಷನ್ಗೆ ನಾವು ಆನೆಮೋಫಿಲಿ ಅಂತ ಕರಿತೀವಿ. ಓಕೆ, ವಿಂಡ್ ಪಾಲಿನೇಷನ್ ಅದರ್ವೈಸ್ ಇಟ್ ಅಸ್ ಆಲ್ಸೋ ಕಾಲ್ಡ್ ಆಸ್ ಆನೆಮೋಫಿಲಿ, ವಿಂಡ್ ಪಾಲಿನೇಷನ್ ಅಂತ ಕರಿತೇವೆ. ವಿಂಡ್ ಪಾಲಿನೇಷನ್ನ ತೋರಿಸೋವಂಥ ಹೂವುಗಳು ಹೇಗಿರಬೇಕು? ದೇರ್ ಆರ್ ಅ ಫ್ಯೂ ಕ್ಯಾರೆಕ್ಟರ್ಸ್ ಫಾರ್ ದ್ಯಾಟ್. ಓಕೆ, ವಿಂಡ್ ಪಾಲಿನೇಷನ್ನ ತೋರಿಸೋವಂಥ ಹೂವುಗಳು ಹೇಗಿರಬೇಕು? ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಫಸ್ಟ್ ಒನ್ ಏನಾಗಿರಬೇಕು ಅಂದರೆ, the pollen grains have to be light and non-sticky. ಓಕೆ, ಸೊ ಏನಾಗಿರಬೇಕು ಫಸ್ಟ್ಗೆ, ಇದು ಕ್ಯಾರೆಕ್ಟರ್ಸ್. ಓಕೆ, ವಿಂಡ್ ಪಾಲಿನೇಷನ್ ಅನ್ನು ತೋರಿಸುವಂಥ ಹೂವುಗಳು ಹೇಗಿರಬೇಕು? ದೇ ಹ್ಯಾವ್ ಟು ಹ್ಯಾವ್ ದ ಪೋಲನ್ ಗ್ರೇನ್ಸ್ ದ್ಯಾಟ್ ಆರ್ ಲೈಟ್, ಅಂದರೆ ತೂಕ ಇರಬಾರ್ದು, ವೆಯ್ಟ್ ಇರಬಾರ್ದು, ಲೈಟಾಗಿರ್ಬೇಕು, ಆರಾಮಾಗಿ ವೆರಿ ವೆರಿ ಲೈಟ್ ಅಂತ ಕೇಳಿದ್ದೀರಲ್ವಾ, ಆ್ಯಡ್ ಅದೇ ಥರ. ಓಕೆ, ಸೊ ದೇ ಹ್ಯಾವ್ ಟು ಈಸಿಲಿ ಏನಾಗಬೇಕು, ದೇ ಹ್ಯಾವ್ ಟು ಬಿ ಕ್ಯಾರಿಡ್ ಅವೇ ಬೈ ದ ವಿಂಡ್ ಕರೆಂಟ್. ಗಾಳಿ ಬಂದಾಗ ಆರಾಮಾಗಿ ಗಾಳಿಯಲ್ಲಿ ಹೋಗಬೇಕು, ಭಾರ ಇದ್ದರೆ ಅಲ್ಲೇ ಕೂತಿರತ್ತೆ ಅಲ್ವಾ, ದ್ಯಾಟ್ ಇಸ್ ವಾಟ್. ಆದ್ದರಿಂದ ಇಟ್ ಶುಡ್ ಬಿ ಲೈಟ್. ಓಕೆ, ಆ್ಯಂಡ್ ದೆನ್ ಇಟ್ ಶುಡ್ ಬಿ ನಾನ್ ಸ್ಟಿಕ್ಕಿ, ಎಲ್ಲ ಕಡೆಗೆ ಒಂಟತಾ ಹೋಗಬಾರ್ದು, ಇಟ್ ಶುಡ್ ಬಿ ನಾನ್ ಸ್ಟಿಕ್, ಕರೆಕ್ಟಾಗಿ ಸ್ಟಿಗ್ಮಾದ ಮೇಲೆ ಹೋಗಿ ಬೀಳೋ ಹಾಗಿರ್ಬೇಕು. ಹಾಗಾಗಿ ಇಟ್ ಶುಡ್ ಬಿ ನಾನ್ ಸ್ಟಿಕ್ಕಿ, ಇಟ್ ಶುಡ್ ಬಿ ಪೋಲನ್ ಗ್ರೇನ್ಸ್ ಹ್ಯಾವ್ ಟು ಬಿ ಲೈಟ್ ಆ್ಯಂಡ್ ನಾನ್ ಸ್ಟಿಕ್ಕಿ. ಇನ್ನು ವೆನ್ ಇಟ್ ಕಮ್ಸ್ ಟು ಆಂಥರ್ಸ್, ಓಕೆ, ಅಥವಾ ವೆನ್ ಇಟ್ ಕಮ್ಸ್ ಟು ವಾಟ್ ಇಸ್ ಇಟ್ ಸ್ಟೇಮೆನ್ಸ್ಗೆ ಬಂದಾಗ, ದೇರ್ ಹ್ಯಾಸ್ ಟು ಬಿ ವೆಲ್ ಎಕ್ಸ್ಪೋಸ್ಡ್ ಸ್ಟೇಮೆನ್ಸ್. ದೇ ಹ್ಯಾವ್ ಟು ಬಿ
ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ಸ್ ಅಂತ ನಾವು ಕರಿತೇವೆ. ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ಸ್ ಅಂತ ಹೇಳಿದ್ರೆ ಸ್ಟೇಮನ್ಸ್ ಏನಾಗಿರಬೇಕು, ಫ್ಲವರಿಂದ ಹೊರಗೆ ಹೀಗೆ ಇರಬೇಕು. ಆಗ ಏನಾಗತ್ತೆ, ಆರಾಮಾಗಿ ಜೋರಾಗಿ ಗಾಳಿ ಬಂದಾಗ ಇಲ್ಲಿಂದ ಪೋಲನ್ ಗ್ರೇನ್ಸ್ ಏನಾಗ್ಬೋದು, ದೆ ಗೆಟ್ ಈಸಿಲಿ ಟ್ರಾನ್ಸ್ಪೋರ್ಟೆಡ್ ವಿತ್ ದ ಹೆಲ್ಪ್ ಆಫ್ ವಿಂಡ್ ಕರೆಂಟ್ಸ್. ಓಕೆ, ವಿಂಡ್ ಕರೆಂಟ್ಸ್, ಗಾಳಿ ಬರಬೇಕಾದ್ರೆ ಆರಾಮಾಗಿ ಆ ಗಾಳಿಯಲ್ಲಿ ಅವರು ಹೋಗ್ಬಿಡ್ಬೋದು. ಓಕೆ, ದೇ ಆರ್ ಈಸಿಲಿ ಟ್ರಾನ್ಸ್ಪೋರ್ಟೆಡ್ ಬೈ ದ ಏರ್ ಕರೆಂಟ್ಸ್ ಅಥವಾ ವಿಂಡ್ ಕರೆಂಟ್ಸ್. ಹಾಗಾಗಿ ದೇ ಹ್ಯಾವ್ ಟು ಹ್ಯಾವ್ ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ಸ್. ಆಮೇಲೆ ಸ್ಟಿಗ್ಮಾ ಹೇಗಿರಬೇಕು, ಸ್ಟಿಗ್ಮಾ ಶುಡ್ ಬಿ ಲಾರ್ಜ್, ಇಟ್ ಶುಡ್ ಬಿ ಫೆದರಿ. ಓಕೆ, ಲಾರ್ಜ್ ಏನಾಗಿರಬೇಕು, ಸ್ಟಿಗ್ಮಾದ ಸೈಜ್ ತುಂಬ ದೊಡ್ಡ ಇರಬೇಕು. ಸ್ಟಿಗ್ಮಾ ಏನಾಗಿರಬೇಕು, ಇಟ್ ಹ್ಯಾಸ್ ಟು ಬಿ ಫೆದರಿ ಅಂತ ನಾವು ಹೇಳ್ತೇವೆ. ಯಾಕೆ ಲಾರ್ಜ್ ಆ್ಯಂಡ್ ಫೆದರಿ ಸ್ಟಿಗ್ಮಾ ಇರಬೇಕು ಅಂತ ಹೇಳಿದ್ರೆ, ಹೀಗೆ ಇದ್ದರೆ ಮಾತ್ರ ಗಾಳಿಯಲ್ಲಿ ಬರ್ತಾ ಇರುವಂಥ ಪೋಲನ್ ಗ್ರೇನ್ಸ್ಗೆ ಅನ್ನ ಏನು ಮಾಡಲಿಕ್ಕೆ ಸಾಧ್ಯ, ಅವು ಟ್ರ್ಯಾಪ್ ಮಾಡಲಿಕ್ಕೆ ಸಾಧ್ಯ. ಓಕೆ, ಫೆದರಿ ಆಗಿರೋದ್ರಿಂದ ಫೆದರ್ಸ್ ಪೋಲನ್ ಗ್ರೇನ್ ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಏನು ಮಾಡ್ಕೊಳತ್ತೆ, ಅದು ಟ್ರ್ಯಾಪ್ ಮಾಡುತ್ತೆ. ಹಾಗಾಗಿ ಯಾರು ವಿಂಡ್ ಪಾಲಿನೇಷನ್ನ ತೋರಿಸ್ತಾರೋ ಆ ಹೂವುಗಳ ಸ್ಟಿಗ್ಮಾ ಹೇಗಿರಬೇಕು, ಇಟ್ ಹ್ಯಾಸ್ ಟು ಬಿ ಲಾರ್ಜ್ ಆ್ಯಂಡ್ ಇಟ್ ಹ್ಯಾಸ್ ಟು ಬಿ ಫೆದರಿ ಅಂತ, ಟು ಟ್ರ್ಯಾಪ್ ದ ಪೋಲನ್ ಗ್ರೇನ್ಸ್ ದಟ್ ಇಸ್ ಪ್ರೆಸೆಂಟ್ ಇನ್ ದ ವಿಂಡ್ ಅಥವಾ ಏರ್. ಓಕೆ, ಏರ್ ಬೋರ್ನ್ ಗ್ರೇನ್ಸ್ ಅಂತ ಹೇಳ್ತೇವೆ, ಅದನ್ನು ಟ್ರ್ಯಾಪ್ ಮಾಡಲಿಕ್ಕೋಸ್ಕರ. ನೆಕ್ಸ್ಟ್ ಲಾಸ್ಟ್ ಒನ್ ಇಸ್, ಸಾಮಾನ್ಯವಾಗಿ ಓವ್ಯೂಲ್ಸ್ ಏನಾಗಿರುತ್ತೆ ಈ ಫ್ಲವರ್ಸಲ್ಲಿ ಅಂತ ಹೇಳಿದ್ರೆ, ಸಿಂಗಲ್ ಒಂದು ಓವರಿಯೊಳಗಡೆ ಒಂದೇ ಓವ್ಯೂಲ್ ಇರೋದೇ ಜಾಸ್ತಿ ಇಲ್ಲಿ. ಓಕೆ, ಒಂದು ಓವರಿಯ ಒಳಗಡೆ ಒಂದೇ ಓವ್ಯೂಲ್ ಇರೋದು ಜಾಸ್ತಿ. ಮತ್ತೆ ಇಲ್ಲಿ ಸ್ಮಾಲ್ ಫ್ಲವರ್ಸ್, ಬಟ್ ಇವರೆಲ್ಲ ಏನಾಗಿರುತ್ತೆ, ದೇಲ್ ಬಿ ಕ್ಲಸ್ಟರ್ಡ್ ಟು ಫಾರ್ಮ್ ಆನ್ ಇನ್ಫ್ಲಾರಸೆನ್ಸ್. ಓಕೆ, ಇಲ್ಲಿ ಫ್ಲವರ್ಸ್ ಕೆಲವು ಸರ್ತಿ ಏನಾಗಿರುತ್ತೆ, ಸ್ಮಾಲ್ ಫ್ಲವರ್ಸ್ ಏನಾದರೂ ಇತ್ತು ಅಂದರೆ ಒಂದೊಂದೇ ಇರೋದಿಲ್ಲ. ಆ ಥರ ಸ್ಮಾಲ್ ಫ್ಲವರ್ಸ್ ಇರುವಂಥ ಗಿಡದಲ್ಲಿ ತುಂಬ ಫ್ಲವರ್ಸ್ ಸೇರಿ ಒಂದೇನಾಗಿರುತ್ತೆ, ಇನ್ಫ್ಲಾರಸೆನ್ಸ್. ಒಬ್ಬರಲ್ಲ ಅಂದರೆ ಒಂದಿಗೆ ಹೂವಿಗಾದರೂ ಏನು ಸಿಗಲಿ ಅಂತ, ಪೋಲನ್ ಗ್ರೇನ್ ಸಿಗಲಿ ಅಂತ. ಓಕೆ, ಇಲ್ಲಿಲ್ಲ ಅಂದರೆ ಇನ್ನೊಂದು ಫ್ಲವರ್ ಮೇಲಾದರೂ ಬೀಳಲಿ ಅಂತ ಎಲ್ಲ ಫ್ಲವರ್ಸ್ ಒಟ್ಟಿಗೆ ಒಂದು ಇನ್ಫ್ಲಾರಸೆನ್ಸ್ ಆಗಿ ಫಾರ್ಮ್ ಆಗಿ ಇರುತ್ತೆ. ಸೊ ದಿಸ್ ಇಸ್ ದ ಕ್ಯಾರೆಕ್ಟರ್ಸ್ ಆಫ್ ದ ಫ್ಲವರ್ ದಟ್ ಶೋಸ್ ವಿಂಡ್ ಪಾಲಿನೇಷನ್. ಫಸ್ಟ್ ಒನ್ ಇಸ್ ಪೋಲನ್ ಗ್ರೇನ್ಸ್ ಹೇಗಿರಬೇಕು, ಪೋಲನ್ ಗ್ರೇನ್ಸ್ ಹ್ಯಾವ್ ಟು ಬಿ ಲೈಟ್. ಓಕೆ, ವೆಯ್ಟ್ ಇರಬಾರ್ದು, ಅದು ಫೈನ್, ಹಗೂರವಾಗಿರಬೇಕು. ಸೊ ಪೋಲನ್ ಗ್ರೇನ್ಸ್ ಹ್ಯಾವ್ ಟು ಬಿ ಲೈಟ್ ಆ್ಯಂಡ್ ದೇ ಹ್ಯಾವ್ ಟು ಬಿ ನಾನ್ ಸ್ಟಿಕ್ಕಿ, ಅಂಟ್ಕೋಬಾರ್ದು, ನಾನ್ ಸ್ಟಿಕ್ಕಿ ಆಗಿರಬೇಕು. ನೆಕ್ಸ್ಟ್, ವೆಲ್ ಎಕ್ಸ್ಪೋಸ್ಡ್ ಸ್ಟೇಮನ್ಸ್. ಓಕೆ, ಸ್ಟೇಮನ್ಸ್ ತುಂಬ ಚೆನ್ನಾಗಿ ಹೊರಗಡೆ ಹೂವಿಂದ ಹೊರಗಡೆ ಚೆನ್ನಾಗಿ ಬಂದಿರಬೇಕು. ಸೊ ದ್ಯಾಟ್ ಏನಾಗ್ಬೋದು, ದೇ ಕ್ಯಾನ್ ಬಿ ಈಸಿಲಿ ಟ್ರಾನ್ಸ್ಪೋರ್ಟೆಡ್ ಬೈ ದ ಏರ್ ಕರೆಂಟ್ಸ್. ಆದ್ರಿಂದ ನೆಕ್ಸ್ಟು ಲಾರ್ಜ್ ಆ್ಯಂಡ್ ಫೆದರಿ ಸ್ಟಿಗ್ಮಾ ಇರಬೇಕು. ಲಾರ್ಜ್ ಆ್ಯಂಡ್ ಫೆದರಿ ಸ್ಟಿಗ್ಮಾ ಯಾಕೆ, ಸೊ ದ್ಯಾಟ್ ದೇ ಕ್ಯಾನ್ ಟ್ರ್ಯಾಪ್ ದ ಏರ್ ಬೋರ್ನ್ ಪೋಲನ್ ಗ್ರೇನ್ಸ್, ಗಾಳಿಯಲ್ಲಿರುವ ಪೋಲನ್ ಗ್ರೇನ್ಸ್ನ ಟ್ರ್ಯಾಪ್ ಮಾಡಲಿಕ್ಕೋಸ್ಕರ. ಲಾಸ್ಟ್ಲಿ, ಓವ್ಯೂಲ್ಸ್ ಏನಾಗಿರುತ್ತೆ ಇಲ್ಲಿ, ಯೂಶ್ವಲಿ ಸಿಂಗಲ್ ಓವರಿ ಒಳಗಡೆ ಒಂದೇ ಓವ್ಯೂಲ್ಸ್ ಇರೋದೇ ಜಾಸ್ತಿ ಇಲ್ಲಿ ಫ್ಲವರ್ಸಲ್ಲಿ. ಮತ್ತೆ ಇಲ್ಲಿ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದೊಂದೇ ಇರೋದಿಲ್ಲ, ಸುಮಾರು ಫ್ಲವರ್ಸ್ ಒಟ್ಟಿಗೆ ಒಂದು ಇನ್ಫ್ಲಾರಸೆನ್ಸ್ ಆಗಿ ಇರುತ್ತೆ. ದಿಸ್ ಇಸ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಫ್ಲವರ್ಸ್ ಶೋಯಿಂಗ್ ವೆನ್ ಪಾಲಿನೇಷನ್. ಸರಿನಾ? ಓಕೆ, ನೆಕ್ಸ್ಟ್ ಒನ್ ಇಸ್, ಇದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ನ ಹೇಳ್ತೇನೆ, ದಟ್ ಇಸ್ ಕಾರ್ನ್ ಕಾಬ್. ಓಕೆ, ಕಾರ್ನ್ ಕಾಬ್ ಇದು ನಾವು ಮೂವೀಸಲ್ಲೆಲ್ಲ ನೋಡಿರ್ತೇವೆ, ಒಂಥರ ಲ್ಯಾವೆಂಡರ್ ಕಲರ್ ಅಥವಾ ಬೇಬಿ ಪಿಂಕ್ ಕಲರ್ ಫೆದರ್ ಲೈಕ್ ಸ್ಟ್ರಕ್ಚರ್. ಸೊ ಕಾರ್ನ್ ಕಾಬ್ ಜೋಳಗಳ ಉದ್ದ ಗಿಡ, ನೆನ್ಪು ಯೋಚನೆ ಮಾಡ್ಕೊಳ್ಳಿ, ಭತ್ತದ ಗಿಡಗಳ ಥರನೇ ಜೋಳ. ಓಕೆ, ಉದ್ದ ಗಿಡ, ಅಲ್ಲಿ ಮೇಲ್ಗಡೆ ಫೆದರ್ ಥರ ಹೀಗೆ ಹೀಗೆಲ್ಲ ಫೆದರ್ ಇರತ್ತೆ, ಫೆದರ್ ಥರ ಹೀಗೆ ಕಾರ್ನ್ ಕಾಬ್ ಈ ಥರ ಇರತ್ತೆ. ಓಕೆ, ಈ ಥರ ಇರೋವಂಥದ್ದು ಇಲ್ಲಿ ಕಾರ್ನ್ ಕ್ರಾಪ್. ಇದನ್ನು ಟೆಸಲ್ಸ್ ಅಂತ ನಾವು ಕರಿತೇವೆ. ದಿಸ್ ಟೆಸಲ್ಸ್ ಆರ್ ನಥಿಂಗ್ ಬಟ್ ಆ್ಯಕ್ಚುಲಿ ದೇ ಆರ್ ವಾಟ್ ಇಸ್ ದ್ಯಾಟ್ ಸ್ಟೈಲ್ ಅಂಡ್ ಸಾರಿ ಸ್ಟಿಗ್ಮಾ ಆ್ಯಂಡ್ ಸ್ಟೇಮೆನ್ ಇಟ್ ಸೆಲ್ಫ್. ಓಕೆ, ಇದು ಸ್ಟೇಮೆನ್ ಮತ್ತು ಸ್ಟಿಗ್ಮಾನೇ ಆ್ಯಕ್ಚುಲಿ. ಓಕೆ, ಹೀಗೆ ಯಾಕಿದೆ ಅಂದರೆ, ಸೊ ದ್ಯಾಟ್ ದೇ ಕ್ಯಾನ್ ಈಸಿಲಿ ಟ್ರ್ಯಾಪ್ ದ ಏರ್ ಬೋರ್ ಪೋಲನ್ ಗ್ರೇನ್ಸ್ ಅಂತ. ಏರ್ ಬೋರ್ನ್ ಪೋಲನ್ ಗ್ರೇನ್ಸ್ನ ಟ್ರ್ಯಾಪ್ ಮಾಡಲಿಕ್ಕೋಸ್ಕರನೇ ಈ ಥರ ತುಂಬ ಚೆನ್ನಾಗಿ ಟೆಸಲ್ಸ್ ಪ್ರೆಸೆಂಟ್ ಆಗಿರುತ್ತೆ. ಟೆಸಲ್ಸ್ ಆರ್ ನಥಿಂಗ್ ಬಟ್ ಸ್ಟಿಗ್ಮಾ ಆ್ಯಂಡ್ ಸ್ಟೇಮನ್. ಓಕೆ, ಎಲ್ಲಿ ನೋಡ್ತೇವೆ ಈ ಕಂಡೀಷನನ್ನು, ಕಾರ್ನ್ ಕಾಬಲ್ಲಿ ನಾವು ನೋಡ್ತೇವೆ. ಓಕೆನಾ, ದಟ್ ಇಸ್ ಅಬೌಟ್ ವಿಂಡ್ ಪಾಲಿನೇಷನ್. ನೆಕ್ಸ್ಟ್ ನಾವು ವಿಲ್ ಸ್ಟಡಿ ಅಬೌಟ್
another type of pollination, that is water pollination. Water pollination, hydrophilic. Water pollination, or what do we call it as hydrophilic. Yes, water pollination. So, water pollination ige bandaga. Okay, we have to remember that this is quite rare. Aitu tumba aparupa. Itara hydrophilic water pollination idiyala. Idu flowering plants alli it is very rare phenomenon. Tumba aparupakke kelave kelavu gidagalu. Eshtu gotta? Hardly ondu 40 genera. ಓಕೆ ಒಂದು 40 ಜನರ ಮಾತ್ರ ಈ ವಿಂಡ್ ಐ ಮೀನ್ ವಾಟರ್ ಪಾಲಿನೇಷನ್ ಅನ್ನು ತೋರಿಸುತ್ತೆ. ಅದರಲ್ಲೂ ಈ 40 ಜನರದಲ್ಲೂ ಮೆಜಾರಿಟಿ ಏನಾಗಿರ್ತಾರೆ, ಮೋನೋಕಾಟಿಲಿಡಾನ್ಸ್. ಓಕೆ, ಮೋನೋಕಾಟಿಲಿಡಾನ್ಸ್ ಆಗಿರ್ತಾರೆ. ಫೈನ್, ಐ ರಿಪೀಟ್, ದ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೀನ್ಸ್ ಫ್ರಮ್ ಆಂಥರ್ ಟು ಸ್ಟಿಗ್ಮಾ ಹೇಗಾಗ್ತಾ ಇದೆ, ವಿತ್ ದ ಹೆಲ್ಪ್ ಆಫ್ ಅ ಏಜೆಂಟ್ ವಾಟರ್, ವಾಟರ್ನ ಸಹಾಯದಿಂದ ಆಗ್ತಾ ಇದೆ. ಈ ತರಹದ ಪಾಲಿನೇಷನ್ ತುಂಬ ಅಪರೂಪ ಫ್ಲವರಿಂಗ್ ಪ್ಲಾಂಟ್ಸಲ್ಲಿ. ಅಷ್ಟೊಂದು ಎಂಜಿಯೋಸ್ಪರ್ಮ್ಸ್ ಇದ್ದರೂ ಕೂಡ ಇಲ್ಲಿ ಬರೀ ಹಾರ್ಡ್ಲಿ ಒಂದು 40 ಜನರ ಮಾತ್ರ ಈ ಥರ ಹೈಡ್ರೋಫಿಲಿಯನ್ನು ತೋರಿಸತ್ತೆ. ಆಮೇಲೆ ತೋರಿಸುವಂಥ ಆಲ್ಮೋಸ್ಟ್ ಎಲ್ಲ ಗಿಡಗಳು ಕೂಡ ದೇ ಆರ್ ಮೋನೋಕಾಟ್ಸ್. ಆಯಿತಾ? ನೆಕ್ಸ್ಟ್, ವೆನ್ ಇಟ್ ಕಮ್ಸ್ ಟು ಲೋವರ್ ಪ್ಲಾಂಟ್ ಗ್ರೂಪ್ಸ್, ಲೋವರ್ ಪ್ಲಾಂಟ್ ಗ್ರೂಪ್ಸ್ ಅಂದರೆ ಯಾರು ಹೇಳಿ? ಈ ಆಲ್ಗೆ, bryophytes, pteridophytes. Okay, so algae, bryophytes, pteridophytes, lower plant groups ಇದೆಯಲ್ಲ ಇಲ್ಲೆಲ್ಲ ನಾವು ಓದಿದ್ದೇವಲ್ವ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ. ಇವರೆಲ್ಲರಿಗೂ ಕೂಡ ಟ್ರಾನ್ಸ್ಫರ್ ಆಫ್ ಮೇಲ್ ಗ್ಯಾಮೆಟಿಗೆ, ಓಕೆ, ಟ್ರಾನ್ಸ್ಫರ್ ಆಫ್ ಮೇಲ್ ಗ್ಯಾಮೆಟ್ಗೆ, ಅದೇ ರೀತಿ ಫರ್ಟಿಲೈಸೇಷನ್ಗೆ. ಫರ್ಟಿಲೈಸೇಷನ್ಗೆ ಏನು ಬೇಕೇ ಬೇಕು? ವಾಟರ್ ಅಲ್ವಾ. ವಾಟರ್ ಇಸ್ ವೆರಿ ಎಸೆನ್ಷಿಯಲ್ ಲೋಯರ್ ಪ್ಲಾಂಟ್ಸ್ ಲೈಕ್ ಆಲ್ಗೆ, ಬ್ರಯೋಫೈಟ್ಸ್ ಆ್ಯಂಡ್ ಟೆರಿಡೋಫೈಟ್ಸ್ ಅಲ್ಲಿ. ಫಾರ್ ದ ಟ್ರಾನ್ಸ್ಫರ್ ಆಫ್ ಮೇಲ್ ಗ್ಯಾಮೆಟ್ಸ್ ಆಸ್ ವೆಲ್ ಆಸ್ ಫಾರ್ ಫರ್ಟಿಲೈಸೇಷನ್ ದೇ ರಿಕ್ವೈರ್ ವಾಟರ್ ಆಸ್ ಅ ಮೀಡಿಯಮ್ ಅಂತ ನಾವು ಕಲ್ತಿದ್ದೇವೆ. ಆಯಿತಾ? ದಿಸ್ ಇಸ್ ದ ರೀಸನ್ ವೈ ಆಲ್ಗೆ, bryophytes and some algae, bryophytes and some pteridophytes, their distribution is restricted anta heltave. Okay, avara distribution yenagide prapanchadadyanta nav ella kade kelo algae, kelo bryophytes matte kelo pteridophytes na nav nododhe illa. Avara distribution kelave kelo jagagalige matra yenagide simita agide, defined distribution kelave kadege ide, restrict agide. Yake anta nivu kelidre ee purpose igoskarane alli ella yenilla, ವಾಟರ್ ಇಲ್ಲ, ಎಲ್ಲ ಕಡೆಯಲ್ಲಿ ವಾಟರ್ ಅವೈಲೇಬಿಲಿಟಿ ಇಲ್ಲ. ಆದರೆ ಇವರಿಗೆ ಟ್ರಾನ್ಸ್ಫರ್ ಆಫ್ ಗ್ಯಾಮೆಟಿಗೆ ಮತ್ತು ಫರ್ಟಿಲೈಸೇಷನ್ಗೆ ನೀರು ಬೇಕೇ ಬೇಕಾಗಿರೋದ್ರಿಂದ ದೇ ಆರ್ ಡಿಸ್ಟ್ರಿಬ್ಯೂಷನ್ ಈಸ್ ರೆಸ್ಟ್ರಿಕ್ಟೆಡ್ ಟು ಓನ್ಲಿ ಸರ್ಟನ್ ಜಿಯೋಗ್ರಫಿಕಲ್ ಏರಿಯಾ. ಇದನ್ನು ಗಿವ್ ರೀಸನ್ಸ್ಗೆ ಕೇಳಬಹುದು. ಓಕೆ, ವೈ ದ ಡಿಸ್ಟ್ರಿಬ್ಯೂಷನ್ ಆಫ್ ಸಮ್ ಬ್ರಯೋಫೈಟ್ಸ್ ಆ್ಯಂಡ್ ಟೆರಿಡೋಫೈಟ್ಸ್ ಆರ್ ರೆಸ್ಟ್ರಿಕ್ಟೆಡ್ ಓನ್ಲಿ ಟು ಸರ್ಟನ್ ಜಿಯೋಗ್ರಫಿಕಲ್ ಏರಿಯಾ. ಸರಿನಾ? ಏನು ಬೇಕು? ಟ್ರಾನ್ಸ್ಫರ್ ಆಫ್ ಮೇಲ್ ಗ್ಯಾಮೆಟ್ಸ್ಗೆ ಮತ್ತು ಫರ್ಟಿಲೈಸೇಷನ್ಗೆ ನೀರು ಬೇಕೇ ಆಗಿರೋದ್ರಿಂದ. ಓಕೆನಾ? ಸರಿ, ನೆಕ್ಸ್ಟ್. ಹಾಗಾದರೆ ನಿಮಗೆ ಈಗ ಅನ್ನಿಸ್ಬಹುದು ಅಲ್ವಾ, ಎಲ್ಲ ಅಕ್ವಾಟಿಕ್ ಪ್ಲಾಂಟ್ಸ್ ಏನು ಮಾಡತ್ತೆ, ವಾಟರ್ ಹೈಡ್ರೋಫಿಲಿಯನ್ನು ತೋರಿಸತ್ತೆ ಅಂತ ಏನಾದರೂ ಅಂದ್ಕೊಂಡಿದ್ರೆ ಯು ಆರ್ ರಾಂಗ್. ಓಕೆ, ಎಲ್ಲ ಅಕ್ವಾಟಿಕ್ ಪ್ಲಾಂಟ್ಸ್ ಖಂಡಿತ ಹೈಡ್ರೋಫಿಲಿ ಪಾಲಿನೇಷನ್ನ ವಾಟರ್ ಸಹಾಯದಿಂದನೇ ತೋರಿಸೋದಿಲ್ಲ. ಫಾರ್ ಎಕ್ಸಾಂಪಲ್, ಪ್ಲಾಂಟ್ಸ್ ಲೈಕ್ ವಾಟರ್ ಹಯಾಸೆಂತ್, ಪ್ಲಾಂಟ್ಸ್ ಲೈಕ್ ವಾಟರ್ ಹಯಾಸೆಂತ್ ಆರ್ ಪ್ಲಾಂಟ್ಸ್ ಲೈಕ್ ವಾಟರ್ ಲಿಲಿ. ಓಕೆ, ವಾಟರ್ ಹಯಾಸೆಂತ್ ಗೊತ್ತಿದೆ ಈಗ ನಿಮಗೆ, ಐ ಕಾರ್ನಿಯಾ ಅಂತ ಫಸ್ಟ್ ಚಾಪ್ಟರಲ್ಲಿ ಹೇಳ್ಕೊಟ್ಟಿದ್ದೇನಲ್ವಾ, ಟೆರರ್ ಆಫ್ ಬೆಂಗಾಲ್, ಐ ಕಾರ್ನಿಯಾ, ವಾಟರ್ ಹಯಾಸೆಂತ್, ವಾಟರ್ ಲಿಲ್ಲಿ. ಈ ಎರಡೂ ಗಿಡಗಳು ಕೂಡ ಆ್ಯಕ್ಚುಲಿ ದೇ ಆರ್ ಅಕ್ವಾಟಿಕ್, ನೀರಲ್ಲೇ ಇರುವಂತಹ ಗಿಡಗಳು. ಆದರೆ ಬೋತ್ ದ ಪ್ಲಾಂಟ್ಸ್ ಪ್ರೊಡ್ಯೂಸ್ ಫ್ಲವರ್ಸ್ ದ್ಯಾಟ್ ಕಮ್ ಅಬೌವ್ ದ ಸರ್ಫೇಸ್ ಆಫ್ ದ ವಾಟರ್ ಲೆವೆಲ್.
ನೀರಿನ ಮಟ್ಟಕ್ಕಿಂತ ಮೇಲ್ಗಡೆ ದೇ ಆರ್ ವೆಲ್ ಎಕ್ಸ್ಪೋಸ್ಡ್ ಓಕೆ ಮೇಲ್ಗಡೆಗೆ ಈ ಎರಡೂ ಗಿಡಗಳು ಪ್ರೊಡ್ಯೂ ಫ್ಲವರ್ಸ್ ಅನ್ನು ಪ್ರೊಡ್ಯೂಸ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಪಾಲಿನೇಷನ್ ಆಗೋದು ಈದರ್ ವಿತ್ ದ ಹೆಲ್ಪ್ ಆಫ್ ದ ವಿಂಡ್ ಆರ್ ವಿತ್ ದ ಹೆಲ್ಪ್ ಆಫ್ ದ ಇನ್ಸೆಕ್ಟ್ ಓಕೆ ಇನ್ಸೆಕ್ಟ್ನ ಸಹಾಯದಿಂದ ಅಥವಾ ವಿಂಡಿನ ಸಹಾಯದಿಂದ ಇಲ್ಲಿ ಪಾಲಿನೇಷನ್ ಆಗತ್ತೆ ನಾಟ್ ವಿತ್ ದ ಹೆಲ್ಪ್ ಆಫ್ ವಾಟರ್ ಸರಿನಾ ಹಾಗಾಗಿ ನೆನ್ಪಿಟ್ಕೊಳ್ಳಿ ಅಕ್ವಾಟಿಕ್ ಪ್ಲಾಂಟ್ಸ್ ಅಂತ ಹೇಳಿದ ತಕ್ಷಣ ಅಲ್ಲೆಲ್ಲ ಪಾಲಿನೇಷನ್ ವಾಟರ್ ಮುಖಾಂತರನೇ ಆಗತ್ತೆ ಅನ್ನೋದು ತಪ್ಪು ಇನ್ ಪ್ಲಾಂಟ್ಸ್ ಲೈಕ್ ವಾಟರ್ ಹಯಾಸಿಂತ್ ಆ್ಯಂಡ್ ವಾಟರ್ ಲಿಲಿ ದೇ ಪ್ರೊಡ್ಯೂಸ್ ಫ್ಲವರ್ಸ್ ವಿಚ್ ಆರ್ ವೆಲ್ ಎಕ್ಸ್ಪೋಸ್ಡ್ ಟು ದ ಸರ್ಫೇಸ್ ಸರ್ಫೇಸ್ ವಾಟರ್ ಲೆವೆಲ್ಗಿಂತ ಮೇಲೆ ಸರ್ಫೇಸಲ್ಲಿ ಫ್ಲವರ್ಸ್ ಪ್ರೊಡ್ಯೂಸ್ ಆಗಿರೋದ್ರಿಂದ ಈದರ್ ವಿಂಡಿಂದ ಅಥವಾ ಇನ್ಸೆಕ್ಟಿನ ಸಹಾಯದಿಂದ ಅಲ್ಲಿ ಪಾಲಿನೇಷನ್ ಆಗತ್ತೆ ಓಕೆನಾ ಹಾಗಾದರೆ ಮತ್ತೆ ಯಾರು ತೋರಿಸ್ತಾರೆ ವಾಟರ್ ಪಾಲಿನೇಷನ್ ಅಥವಾ ಹೈಡ್ರೋಫಿಲ್ಲಿ ಅಂತ ನೀವು ಕೇಳಿದ್ರೆ ವೆನ್ ಇಟ್ ಕಮ್ಸ್ ಟು ಪ್ಲಾಂಟ್ಸ್ ಲೈಕ್ ವಾಲಸ್ ನೇರ್ಲಿಯಾ ಅಥವಾ ವಿ ಹ್ಯಾವ್ ದಸ್ ಹೈಡ್ರಿಲ್ಲಾ ಓಕೆ ವಾಲಸ್ ನೇರಿಯಾ ಆ್ಯಂಡ್ ಹೈಡ್ರಿಲ್ಲಾ ಅಥವಾ ನೀವು ಮರೈನಲ್ಲಿ ಕೇಳಿದ್ರೆ ವಿ ಹ್ಯಾವ್ ದಸ್ ಮರೈನ್ ಸೀ ಗ್ರಾಸ್ ಕಾಲ್ಡ್ ಆಸ್ ಝೋಸ್ಟೆರಾ ನೆನ್ಪಿಟ್ಕೊಳ್ಳಿ ನಮ್ಮ ಟೆಕ್ಸ್ಟಲ್ಲಿ ಇದೇ ಎಕ್ಸಾಂಪಲ್ಸ್ ಇರೋದ್ರಿಂದ ಯು ವಿಲ್ ಹ್ಯಾವ್ ಟು ಲರ್ನ್ ದಸ್ ಓಕೆ ವೆನ್ ಇಟ್ ಕಮ್ಸ್ ಟು ಅಕ್ವಾಟಿಕ್ ಪ್ಲಾಂಟ್ಸ್ ಯಾರು ಹಾಗಾದರೆ ಹೈಡ್ರೋಫಿಲಿ ವಾಟರ್ ಪಾಲಿನೇಷನ್ನ ತೋರಿಸ್ತಾರೆ ಅಂತ ಕೇಳಿದ್ರೆ ಒಂದು ವ್ಯಾಲಸ್ ನೇರಿಯಾ ಮತ್ತು ಹೈಡ್ರಿಲ್ಲಾ ಓಕೆ ಫ್ರೆಶ್ ವಾಟರ್ ವ್ಯಾಲಸ್ ನೇರಿಯಾ ಹೈಡ್ರಿಲ್ಲಾ ತೋರಿಸುತ್ತೆ ಅದರ್ವೈಸ್ ಮರೈನ್ ಸೀ ಗ್ರಾಸಸ್ ಲೈಕ್ ಝೋಸ್ಟೆರಾ ಓಕೆ ಮರೈನ್ ಸೀ ಗ್ರಾಸಸ್ ಲೈಕ್ ಝೋಸ್ಟೆರಾ ಇದೆರಡೂ ಕೂಡ ಇದಿಷ್ಟು ಕೂಡ ಹೈಡ್ರೋಫಿಲ್ಲಿ ಅಥವಾ ವಾಟರ್ ಪಾಲಿನೇಷನ್ನ ತೋರಿಸ್ತಾರೆ ಸೊ ಲೆಟ್ ಅಸ್ ಫಸ್ಟ್ ಸ್ಟಡಿ ಅಬೌಟ್ ಪಾಲಿನೇಷನ್ ಇನ್ ವ್ಯಾಲಸ್ ನೇರಿಯಾ ಈ ವ್ಯಾಲಸ್ ನೇರಿಯಾದಲ್ಲಿ ಪಾಲಿನೇಷನ್ ಹೇಗೆ ಆಗತ್ತೆ ಅಂತ ಫಸ್ಟ್ ನೋಡೋಣ ವೆನ್ ಇಟ್ ಕಮ್ಸ್ ಟು ವ್ಯಾಲಸ್ ನೇರಿಯಾ ಸಮ್ವಾಟ್ ಹೀಗೆ ಇರತ್ತೆ ಅಂತ ಅನ್ಕೊಳ್ಳೋಣ ಆಯ್ತಾ ಇನ್ನು ಇಲ್ಲಿ ಓನ್ಲಿ ರೆಪ್ರೆಸೆಂಟೇಟಿವ್ ಎಕ್ಸಾಕ್ಟ್ಲಿ ಬರೆದಿಲ್ಲ ನಾನು ಸಮೌಟ್ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಎಸ್ ವ್ಯಾಲಸ್ ನೇರಿಯಾ ಅನ್ನುವ ಗಿಡ ಹೀಗಿರತ್ತೆ ದಿಸ್ ಇಸ್ ಇಟ್ಸ್ ಫೀಮೇಲ್ ಫ್ಲವರ್ ಆ್ಯಂಡ್ ಹಿಯರ್ ವಿ ಕ್ಯಾನ್ ಸಿ ದ ಮೇಲ್ ಇನ್ಫ್ಲೋರಸೆನ್ಸ್ ಯು ಕ್ಯಾನ್ ಈಸಿಲಿ ಅಬ್ಸರ್ವ್ ಒನ್ ಥಿಂಗ್ ಹಿಯರ್ ನಿಮಗೆ ಸ್ಟಾಕ್ ಕಾಣ್ತಾ ಇದೆ ಅಲ್ವಾ ಇಲ್ಲಿ ಸ್ಟಾಕ್ ಏನಾಗಿದೆ ಇಲ್ಲಿ ತುಂಬ ಉದ್ದ ಇದೆ ಲಾಂಗ್ ಸ್ಟಾಕ್ ಇದೆ ಫ್ಲವರಿಗೆ ಫೀಮೇಲ್ ಫ್ಲವರಿಗೆ ಹಾಗಾಗಿ ಈ ಫೀಮೇಲ್ ಫ್ಲವರ್ ಏನಾಗಿದೆ ಅಬೌವ್ ದ ಸರ್ಫೇಸ್ ಆಫ್ ವಾಟರ್ ಬಂದಿದೆ ಓಕೆ ಸರ್ಫೇಸ್ ಆಫ್ ದ ವಾಟರಿಗೆ ಇದೆ ನಾಟ್ ಸೋ ಬಿಗ್ ಇನ್ನೊಂಚೂರು ಮೇಲೆ ಬರೀತೆ ನಾಟ್ ಯುವರ್ ಆ್ಯಕ್ಚುಲಿ ರೀಚ್ ಆಗಬೇಕಲ್ಲ ಓಕೆ ಲೆಟ್ ಮೀ ರೈಟ್ ಲೈಕ್ ದಿಸ್ ಹೀಗೆ ಓಕೆ ಸರ್ಫೇಸ್ ಆಫ್ ದ ವಾಟರ್ ಹೀಗೆ ಓಕೆ ಸಿನ್ಸ್ ವ್ಯಾಲಸ್ ನೇರಿಯಾದಲ್ಲಿ ಫೀಮೇಲ್ ಫ್ಲವರ್ಸ್ಗೆ ದೇ ಹ್ಯಾವ್ ಅ ಲಾಂಗ್ ಸ್ಟಾಕ್ ಆಗಿರೋದ್ರಿಂದ ಯು ಕ್ಯಾನ್ ಸಿ ದ ಫ್ಲವರ್ಸ್ ಹಿಯರ್ ನಿಯರ್ ದ ಸರ್ಫೇಸ್ ಆಫ್ ದ ವಾಟರ್ ಮೇಲ್ಗಡೆ ಇದೆ ಆದರೆ ಯು ಕ್ಯಾನ್ ಸಿ ದಿಸ್ ಮೇಲ್ ಇನ್ಫ್ಲೋರಸೆನ್ಸ್ ಅಲ್ವಾ ಮೇಲ್ ಇನ್ಫ್ಲೋರಸೆನ್ಸ್ ಇಲ್ಲಿದೆ ಕೆಳಗಡೆ ಸೊ ಮೇಲ್ ಇನ್ಫ್ಲೋರಸೆನ್ಸಿಂದ ಪೋಲನ್ ಗ್ರೇನ್ಸ್ ಅಥವಾ ಮೇಲ್ ಫ್ಲವರ್ಸ್ ರಿಲೀಸ್ ಆಗತ್ತೆ ಓಕೆ ಮೇಲ್ ಫ್ಲವರ್ಸ್ ಅಥವಾ ಪೋಲನ್ ಗ್ರೇನ್ಸ್ ಏನಾಗುತ್ತೆ ಈಗ ರಿಲೀಸ್ ಆಗತ್ತೆ ರಿಲೀಸ್ ಆದಾಗ ಇಲ್ಲಿಗೆ ಕ್ಯಾರಿ ಆಗತ್ತೆ ದೇ ಆರ್ ಕ್ಯಾರಿ ಟು ದ ಸರ್ಫೇಸ್ ಇಲ್ಲಿಂದ ದೇ ಆರ್ ಕ್ಯಾರಿ ಟು ದ ಸರ್ಫೇಸ್ ಆಮೇಲೆ ಈ ವಾಟರಲ್ಲಿ ಪ್ಯಾಸಿವ್ಲಿ ಫ್ಲೋಟ್ ಆಗ್ತಾ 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 ದೇ ರೀಚ್ ಇಲ್ಲಿ ಓಕೆ ಪ್ಯಾಸಿವ್ಲಿ ಫ್ಲೋಟ್ ಆಗಿ ದೇ ವಿಲ್ ರೀಚ್ ದ ಫೀಮೇಲ್ ಫ್ಲವರ್ ಸ್ವಲ್ಪ ಕೆಳಗಡೆ ಬರೀತೇನೆ ಬೇಕಾದರೆ ಆಗಬೇಕಲ್ಲ ಪಾಲಿನೇಷನ್ ಹೀಗೆ ಅಂತ ಅಂದ್ಕೊಳ್ಳೋಣ ಸೊ ವಾಟರ್ ಲೆವೆಲ್ ಸಮ್ಮಟ್ ಹೀಗೆ ಇದ್ದರೆ ಈಗ ಫ್ಲೋಟ್ ಆಗಿ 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 ಹೀಗೆ ರೀಚ್ ಆಗತ್ತೆ ಓಕೆನಾ ಗೊತ್ತಾಯ್ತಲ್ವಾ ಫೈನ್ ಎಮ್ ಐ ಕ್ಲಿಯರ್
ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ತ್ರೀ ಮಾರ್ಕ್ಸ್ಗೆ ಯೂಶ್ವಲಿ ಕೇಳ್ತಾ ಇರ್ತಾರೆ ಈ ಕ್ವೆಶ್ಚನ್ ಅನ್ನ. ಸೊ ಇನ್ನೊಂದ್ಸತಿ ಕೇಳಿ, ಪಾಲಿನೇಷನ್ ಅಂಡ್ ವ್ಯಾಲಸ್ನೇರಿಯಾ, ವ್ಯಾಲಸ್ನೇರಿಯಾದಲ್ಲಿ ಪಾಲಿನೇಷನ್ ಹೇಗಾಗತ್ತೆ? ಸೊ ದಿಸ್ ಇಸ್ ಅನ್ ಅಕ್ವಾಟಿಕ್ ಪ್ಲಾಂಟ್, ಆಯ್ತಾ? ಈ ಅಕ್ವಾಟಿಕ್ ಪ್ಲಾಂಟಲ್ಲಿ ಏನಾಗತ್ತೆ ಅಂದರೆ ಫೀಮೇಲ್ ಫ್ಲವರಿನ ಸ್ಟಾಕ್ ಏನಾಗುತ್ತೆ, ಇಟ್ ಇಸ್ ವೆರಿ ಲಾಂಗ್. ಓಕೆ, ಫೀಮೇಲ್ ಫ್ಲವರಿನ ಸ್ಟಾಕ್ ತುಂಬ ಉದ್ದ ಇರೋದ್ರಿಂದ ಅದು ಸರ್ಫೇಸ್ಗೆ ರೀಚ್ ಆಗ್ತಾ ಇದೆ, ಮೇಲ್ಗಡೆ ಸರ್ಫೇಸ್ ಹತ್ರ ಈ ಫ್ಲವರ್ಸ್ ರೀಚ್ ಆಗಿದೆ. ಬಟ್ ಇಲ್ಲಿ ಮೇಲ್ ಇನ್ಫ್ಲಾರಸೆನ್ಸ್ ಏನಾಗಿದೆ, ಕೆಳಗಡೆ ಇರುತ್ತೆ. ಓಕೆ, ಮೇಲ್ ಫ್ಲವರ್ಸ್ ಅಥವಾ ಪೋಲನ್ ಗ್ರೇನ್ಸ್ ಆರ್ ರಿಲೀಸ್ಡ್, ರಿಲೀಸ್ ಆದಾಗ ದೇ ಆರ್ ಕ್ಯಾರೀಡ್ ಟು ದ ಸರ್ಫೇಸ್, ಮೇಲ್ಗಡೆಗೆ ಕ್ಯಾರಿ ಆಗುತ್ತೆ. ಆಮೇಲೆ ಅಲ್ಲಿ ಪ್ಯಾಸಿವ್ಲಿ ಏರ್ ಕರೆಂಟ್ಸ್ ಅದರ ಮೂವ್ಮೆಂಟನ್ನು ತೋರಿಸ್ತಾ ಹೋಗುತ್ತೆ. ಫೈನಲಿ ದೇ ವಿಲ್ ರೀಚ್ ದ ಫೀಮೇಲ್ ಫ್ಲವರ್ಸ್ ಆ್ಯಂಡ್ ದೆನ್ ದೇ ಗೆಟ್ ಪಾಲಿನೇಟೆಡ್. ಪಾಲಿನೇಷನ್ ಇಲ್ಲಿ ಆಗುತ್ತೆ, ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಇಲ್ಲಿಗೆ ಆಗುತ್ತೆ ಸ್ಟಿಗ್ಮಾದ ಮೇಲೆ. ಓಕೆನಾ, ದಿಸ್ ಇಸ್ ಅಬೌಟ್ ವ್ಯಾಲಸ್ನೇರಿಯಾ. ನೆಕ್ಸ್ಟ್, ವಾಟ್ ಅಬೌಟ್ ಝೋಸ್ಟೆರಾ ಅಥವಾ ಎಕ್ಸಾಮಲ್ಲಿ ಸೀ ಗ್ರಾಸಸ್ ಅಂತಲೇ ಕೇಳ್ಬೋದು. ಝೋಸ್ಟೆರಾ ಅಥವಾ ಸೀ ಗ್ರಾಸಸ್ಸಲ್ಲಿ ಹೇಗೆ ಆಗುತ್ತೆ ಪಾಲಿನೇಷನ್ ಅಂತ ಕೇಳಿದ್ರೆ, ಇಲ್ಲಿ ಇಲ್ಲಿ ಏನಾಗಿರುತ್ತೆ, ಪ್ಲಾಂಟ್ಸ್ ಗ್ರಾಸಸ್ ನಿಮಗೆ ಗೊತ್ತೇ ಇದೆ, ಐ ನಾಟ್ ರೈಟ್ ದ್ಯಾಟ್. ಸೊ ಗ್ರಾಸಸ್ ಗೊತ್ತೇ ಇದೆ ನಮಗೆ ಹೇಗಿರುತ್ತೆ ಅಂತ ಹೇಳಿ. ಇಲ್ಲಿ ಫ್ಲವರ್ಸ್ ಏನಾಗಿರುತ್ತೆ, ದೇ ಆರ್ ಸಬ್ಮರ್ಜ್ಡ್, ಫ್ಲವರ್ಸೇ ಕೆಳಗಡೆ ಇರುತ್ತೆ. ಓಕೆ, ಫ್ಲವರ್ಸ್ ಕೆಳಗಡೆ ಇರುತ್ತೆ. ಇಲ್ಲೂ ಕೂಡ ಪೋಲನ್ ಗ್ರೇನ್ಸ್ ಅಥವಾ ಮೇಲ್ ಫ್ಲವರ್ಸ್ ರಿಲೀಸ್ ಆದಾಗ ಏನಾಗುತ್ತೆ, ಡೀಪ್ ಇನ್ ಸೈಡ್ ಮೂವ್ಮೆಂಟನ್ನು ತೋರಿಸ್ತಾರೆ. ದೇ ಆರ್ ಕ್ಯಾರೀಡ್ ನಿಯರ್ ದ ಫೀಮೇಲ್ ಫ್ಲವರ್ಸ್. ಓಕೆ, ಕೆಳಗಡೆ, ಹೀಗೆ ಫೀಮೇಲ್ ಫ್ಲವರ್ಸ್ ಕೆಳಗಡೆನೇ ಇರೋದ್ರಿಂದ ಇಲ್ಲಿಗೆ ಬರುತ್ತೆ. ಇಲ್ಲಿ ಪೋಲನ್ ಗ್ರೇನ್ಸ್ನ ಶೇಪ್ ರಿಬ್ಬನ್ ಶೇಪ್ಡ್ ಆಗಿರುತ್ತೆ, ಮೂವ್ಮೆಂಟಿಗೆ ಈಸಿ ಆಗಲಿ ಅಂತ. ಓಕೆ, ರಿಬ್ಬನ್ ಶೇಪ್ಡ್ ಪೋಲನ್ ಗ್ರೇನ್ಸ್ ಆರ್ ಫೌಂಡ್ ಇನ್ ಸೀ ಗ್ರಾಸಸ್. ಸೊ ನೀಟ್ ಆರಾಮಾಗಿ ಇದೇನಾಗ್ತಾ ಬರುತ್ತೆ, ಮೂವ್ಮೆಂಟನ್ನು ತೋರಿಸಿ ಸಬ್ಮರ್ಜ್ಡ್ ಫೀಮೇಲ್ ಫ್ಲವರ್ಸನ್ನ ರೀಚ್ ಆಗಿ ಪಾಲಿನೇಷನನ್ನು ತೋರಿಸತ್ತೆ ಇನ್ ಸೀ ಗ್ರಾಸಸ್. ಓಕೆ, ದ ಕೀವರ್ಡ್ ಇಸ್ ರಿಬ್ಬನ್ ಶೇಪ್ಡ್ ಪೋಲನ್ ಗ್ರೇನ್ಸ್. ಅರ್ಥ ಆಯಿತು ಅಲ್ವಾ? ಫ್ಲವರ್ಸ್ ಇಲ್ಲಿ ಹೇಗಿರುತ್ತೆ, ವ್ಯಾಲಿಸ್ನೇರಿಯಾದಲ್ಲಿ ಮೇಲ್ಗಡೆ ಇತ್ತು ಅಲ್ವಾ, ಇಲ್ಲಿ ಫ್ಲವರ್ಸ್ ಏನಾಗಿರುತ್ತೆ, ಸಬ್ಮರ್ಜ್ಡ್ ಮುಳುಗಿರುತ್ತೆ ನೀರಲ್ಲಿ, ಸಬ್ಮರ್ಜ್ಡ್ ಫ್ಲವರ್ಸ್. ಓಕೆ, ಪೋಲನ್ ಗ್ರೇನ್ಸ್ ಅಥವಾ ಮೇಲ್ ಪೋಲನ್ ಗ್ರೇನ್ಸ್ ಅಥವಾ ಮೇಲ್ ಫ್ಲವರ್ಸ್ ರಿಲೀಸ್ ಆಗುತ್ತೆ. ದೇ ಆರ್ ಕ್ಯಾರೀಡ್ ಬೈ ದ ವಾಟರ್ ನಿಯರ್ ದ ಫೀಮೇಲ್ ಫ್ಲವರ್ಸ್. ದ ರಿಬ್ಬನ್ ಶೇಪ್ ಪೋಲನ್ ಗ್ರೇನ್ಸ್ ಆರ್ ಈಸಿಲಿ ಕ್ಯಾರೀಡ್ ಬೈ ದ ವಾಟರ್ ಕರೆಂಟ್ಸ್ ನಿಯರ್ ದ ಫೀಮೇಲ್ ಫ್ಲವರ್ ಆ್ಯಂಡ್ ದೆನ್ ದ ಪಾಲಿನೇಷನ್ ಟೇಕ್ಸ್ ಪ್ಲೇಸ್. ಇಷ್ಟರಲ್ಲಿ ನಿಮಗೆ ಒಂದು ಡೌಟ್ ಬರುತ್ತೆ, ಈಗ ಏನು, ಪೋಲನ್ ಗ್ರೇನ್ಸ್ ನೀರಲ್ಲಿ ಒದ್ದೆ ಆಗೋದಿಲ್ವಾ ಅಂತ ಅಲ್ವಾ? ಹೌದು ತಾನೆ, ಡೋಂಟ್ ದೇ ಗೆಟ್ ವೆಟ್ ಅಂತ ಕೇಳ್ತೀರಾ ನೀವಾಗ ಪೋಲನ್ ಗ್ರೀನ್ಸ್, ಆಗ ಏನು ಹಾಳಾಗಲ್ವಾ ಪೋಲನ್ ಗ್ರೀನ್ಸ್ ಅಂತ? ರಿಮೆಂಬರ್, ಈ ಹೈಡ್ರೋಫಿಲ್ಲಿ ಅಂದರೆ ವಾಟರ್ ಪಾಲಿನೇಷನನ್ನು ತೋರಿಸೋವಂಥ ಗಿಡಗಳ ಪೋಲನ್ ಗ್ರೀನ್ಸ್ ಇದೆಯಲ್ಲ, ದೇ ವಿಲ್ ಹ್ಯಾವ್ ಅ ಮ್ಯೂಸಿಲಿಜೀನಿಯಸ್ ಕೋಟ್. ಮ್ಯೂಸಿಲೇಜ್ ಅಂದರೆ ನಿಮಗೆ ಗೊತ್ತಿದೆ, ನಾವು ಸ್ಟಾಕ್ ನೆನ್ಪು ಮಾಡ್ಕೊಳ್ಳಿ, ಮ್ಯೂಸಿಲೇಜಿನ್ ಜೆಲ್ ಲೈಕ್ ಸಬ್ಸ್ಟೆನ್ಸ್. ಸೊ ಮ್ಯೂಸಿಲಿಜೀನಿಯಸ್ ಕೋಟ್ ಪೋಲನ್ ಗ್ರೀನ್ನ ಸುತ್ತ ಇರೋದ್ರಿಂದ ಇಟ್ ಪ್ರಿವೆಂಟ್ಸ್ ದ ಪೋಲನ್ ಗ್ರೀನ್ಸ್ ಫ್ರಮ್ ಗೆಟ್ಟಿಂಗ್ ವೆಟ್ ಅಂತ ನೆನ್ಪಿಟ್ಕೊಳ್ಳಿ, ಸರಿನಾ? ಓಕೆ, ನೆಕ್ಸ್ಟ್ ವಿ ವಿಲ್ ಸ್ಟಡಿ ಅಬೌಟ್ ಪಾಲಿನೇಷನ್ ಬೈ ಆನಿಮಲ್ಸ್. ಓಕೆ, ಆನಿಮಲ್ಸಿಂದ ಪಾಲಿನೇಷನ್ ಹೇಗೆ ಆಗತ್ತೆ ಅಂತ ನೋಡೋಣ. Now the pollinating agents are animals. Animals ಗೆ ಬಂದಾಗ ಓಕೆ, ಯಾರು ತೋರಿಸ್ತಾರೆ ಪಾಲಿನೇಷನ್ಗೆ, ಯಾರು ಹೆಲ್ಪ್ ಮಾಡ್ತಾರೆ? ವಿ ಹ್ಯಾವ್ ದಸ್ ಬೀಸ್, ವಿ ಹ್ಯಾವ್ ದಸ್ ಬಟರ್ಫ್ಲೈಸ್. ಓಕೆ, ಬೀಸ್, ಬಟರ್ಫ್ಲೈಸ್, ಫ್ಲೈಸ್, beetle, ant, moth, wasp. Okay, idana bittu we have also this birds. Yav tara birds? We have this sunbirds and we have this humming birds. Okay, ನೋಡಿ, ಪಾಲಿನೇಟಿಂಗ್ ಏಜೆಂಟ್ಸ್ ಎರಡು ಯಾವುದಾದ್ರೂ ಹೇಳಿ ಅಂತ ಹೇಳಿದ್ರೆ, ಅಥವಾ ನಾಲ್ಕು ಯಾವುದಾದ್ರೂ ಹೇಳಿ ಅಂತ ಹೇಳಿದ್ರೆ, ಇವರಿಷ್ಟು ಇಂಪಾರ್ಟೆಂಟ್ ಏಜೆಂಟ್ಸ್ ವಿಚ್ ಶೋ ವಿಚ್ ಬ್ರಿಂಗ್ ಅಬೌಟ್ ಪಾಲಿನೇಷನ್. ಸೊ ಫಸ್ಟ್ ಒನ್ ಇಸ್ ಬೀಸ್.
ಓಕೆ ಬೀಸ್ ಅದಾದಮೇಲೆ ವಿ ಹ್ಯಾವ್ ದಸ್ ಬಟರ್ಫ್ಲೈಸ್ ಇದೆ ವಿ ಹ್ಯಾವ್ ದಸ್ ಫ್ಲೈಸ್ ಇದೆ ಆಮೇಲೆ ವಿ ಹ್ಯಾವ್ ದಸ್ ಬೀಟಲ್ ಓಕೆ ಆ್ಯಂಡ್ ದೆನ್ ಆ್ಯಂಟ್ ಆ್ಯಂಡ್ ದೆನ್ ಮಾತ್ಸ್ ಆ್ಯಂಡ್ ದೆನ್ ವಾಸ್ಪ್ ಇದೆ ಆ್ಯಂಡ್ ದೆನ್ ವಿ ಹ್ಯಾವ್ ಸಮ್ ಬರ್ಡ್ಸ್ ಆಲ್ಸೋ ಓಕೆ ಸಮ್ ಬರ್ಡ್ಸ್ ಲೈಕ್ ವಿ ಹ್ಯಾವ್ ದಸ್ ಹಮ್ಮಿಂಗ್ ಬರ್ಡ್ಸ್ ಮತ್ತು ಸನ್ ಬರ್ಡ್ಸ್ ಅಂತ ಕರಿತೇವೆ ಓಕೆ ನೆನ್ಪಿಟ್ಕೊಳ್ಳಿ ಮೆಜಾರಿಟಿ ಇದಿಷ್ಟರಲ್ಲಿ ತುಂಬ ಜಾಸ್ತಿ ಯಾರು ಹಾಗಾದರೆ ಬಯೋಟಿಕ್ ಫ್ಯಾಕ್ಟರ್ಸ್ನಲ್ಲೇ ಅತ್ಯಂತ ಹೆಚ್ಚಿಗೆ ಪಾಲಿನೇಷನ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂತ ಕೇಳಿದ್ರೆ ಡೌಟೇ ಇಲ್ಲ ದಟ್ ಇಸ್ ಇನ್ಸೆಕ್ಟ್ಸ್ ಅದರಲ್ಲಿ ಡಾಮಿನೆಂಟ್ ಮತ್ತೆ ಯಾರು ಅಂತ ಕೇಳಿದ್ರೆ ದಟ್ ಇಸ್ ನಥಿಂಗ್ ಬಟ್ ಬೀಸ್ ಇವರೇ ಹೈಯೆಸ್ಟ್ ಪಾಲಿನೇಷನ್ ಮಾಡೋದು ಬೀಸ್ ಆದ್ದರಿಂದ ಹನಿ ಬೀಸ್ ಆರ್ ವೆರಿ ಇಂಪಾರ್ಟೆಂಟ್ ಓಕೆ ಸರಿ ಸೊ ಅಮಾಂಗ್ ದ ಬಯೋಟಿಕ್ ಏಜೆಂಟ್ಸ್ ಬಯೋಟಿಕ್ ಏಜೆಂಟ್ಸ್ನಲ್ಲೆಲ್ಲ ಅತ್ಯಂತ ಹೆಚ್ಚು ಪಾಲಿನೇಷನ್ನ ತರೋರು ಇನ್ಸೆಕ್ಟ್ಸ್ ತುಂಬ ಪಾಲಿನೇಷನ್ಗೆ ಹೆಲ್ಪ್ ಮಾಡೋದು ಇನ್ಸೆಕ್ಟ್ಸ್ ಅದರಲ್ಲಿ ಡಾಮಿನೆಂಟ್ ಆಗಿ ಯಾರು ಮಾಡ್ತಾರೆ ಅಂತ ಕೇಳಿದ್ರೆ ಬೀಸ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಪಾಲಿನೇಷನ್ ಓಕೆನಾ ಎಸ್ ಆ್ಯಂಡ್ ದೆನ್ ಇದು ಹಾಗಾದರೆ ಈ ಆರ್ಗ್ಯಾನಿಸಮ್ಸ್ ಮಾತ್ರನ ದೊಡ್ಡ ಆರ್ಗ್ಯಾನಿಸಮ್ಸ್ ಯಾರು ಕೂಡ ಪಾಲಿನೇಷನ್ಗೆ ಹೆಲ್ಪ್ ಮಾಡಲ್ವಾ ಅಂತ ನೀವು ಕೇಳಿದ್ರೆ ಖಂಡಿತ ವಿ ಹ್ಯಾವ್ ದಸ್ ಪ್ರೈಮೇಟ್ಸ್ ಲೈಕ್ ವಿ ಹ್ಯಾವ್ ಲೆಮ್ಯೂರ್ಸ್ ಲೆಮ್ಯೂರ್ಸ್ ಆರ್ ವೆರಿ ಕ್ಯೂಟ್ ಯು ಕ್ಯಾನ್ ಜಸ್ಟ್ ಸಿ ದಮ್ ಆನ್ ಇಂಟರ್ನೆಟ್ಸ್ ನೋಡಿ ಲೆಮ್ಯೂರ್ಸ್ ಅಂದರೆ ಹೇ ಕಾಡ್ ಪಾಪ ಅಂತ ಹೇಳ್ತೀವಿ ಅಂದ್ಕೊಳ್ತೀನಿ ನಾನು ಓಕೆ ಲೆಮ್ಯೂರ್ಸ್ ವೆರಿ ಕ್ಯೂಟ್ ಓಕೆ ಸೊ ಲೆಮ್ಯೂರ್ಸ್ ಬ್ರಿಂಗ್ ಅಬೌಟ್ ಪಾಲಿನೇಷನ್ ಪ್ರೈಮೇಟ್ಸ್ ಲೆಮ್ಯೂರ್ಸ್ ಅದನ್ನು ಬಿಟ್ಟರೆ ಏರ್ಬೋರಲ್ ಅಂದರೆ ಏನು ಅಂತ ಗೊತ್ತಲ್ವ ನಿಮಗೆ ಮರದಲ್ಲಿ ವಾಸಿಸುವವರು ಅಲ್ವಾ ವೃಕ್ಷದಲ್ಲಿ ವಾಸಿಸುವವರು ಏರ್ಬೋರಲ್ ಅಂತ ಕರಿತೇವೆ ಸೊ ಏರ್ಬೋರಲ್ ವಿ ಹ್ಯಾವ್ ದಿಸ್ ಮೆನಿ ರೊಡೆಂಟ್ಸ್ ತುಂಬ ರೊಡೆಂಟ್ಸ್ ನಮಗೆ ಹೆಲ್ಪ್ ಮಾಡುತ್ತೆ ಪಾಲಿನೇಷನ್ಗೆ ಅಲ್ಲದೆ ವಿ ಹ್ಯಾವ್ ಲಿಸರ್ಡ್ಸ್ ಆಲ್ಸೋ ವಿ ಹ್ಯಾವ್ ದಿಸ್ ಗೆಕ್ಕೋ ಲಿಸರ್ಡ್ಸ್ ಇದೆ ಆ್ಯಂಡ್ ದೆನ್ ಗಾರ್ಡನ್ ಲಿಸರ್ಡ್ಸ್ ಕೂಡ ದೇ ಆಲ್ಸೋ ಹೆಲ್ಪ್ ಇನ್ ಪಾಲಿನೇಷನ್ ವಿ ಹ್ಯಾವ್ ಲಿಸರ್ಡ್ಸ್ ಲೈಕ್ ಗೆಕ್ಕೋ ಲಿಸರ್ಡ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ದಿಸ್ ಗಾರ್ಡನ್ ಲಿಸರ್ಡ್ಸ್ ಆಲ್ಸೋ ದೇ ಆಲ್ಸೋ ಹೆಲ್ಪ್ ಇನ್ ಬ್ರಿಂಗಿಂಗ್ ದ ಪಾಲಿನೇಷನ್ ಅರ್ಥ ಆಗ್ತಿದೆ ಅಲ್ವಾ ಎಸ್ ಸೊ ಏಜೆಂಟ್ಸ್ ಇನ್ವಾಲ್ವ್ ಇನ್ ಪಾಲಿನೇಷನ್ ಓಕೆ ಬೀಸ್ ಬಟರ್ಫ್ಲೈಸ್ ಫ್ಲೈಸ್ ಬೀಟಲ್ ಆ್ಯಂಟ್ ಮಾತ್ ವಾಸ್ಪ್ ಬರ್ಡ್ಸ್ ಲೈಕ್ ಸನ್ ಬರ್ಡ್ಸ್ ಹಮ್ಮಿಂಗ್ ಬರ್ಡ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ಇನ್ಸೆಕ್ಟ್ಸ್ ಇದು ಹೈಯೆಸ್ಟ್ ಪಾಲಿನೇಷನ್ ಮಾಡೋದು ಇನ್ಸೆಕ್ಟ್ಸ್ ಅದರಲ್ಲಿ ಎಸ್ಪೆಷಲಿ ಡಾಮಿನೆಂಟ್ ಪ್ಲೇಸ್ ಹೋಗೋದು ಬೀಸಿಗೆ ಲಾರ್ಜರ್ ಆ್ಯನಿಮಲ್ಸ್ ಲೈಕ್ ಪ್ರೈಮೇಟ್ಸ್ ಓಕೆ ಅದರಲ್ಲಿ ಯಾರು ಅಂದರೆ ಲೆಮ್ಯೂರ್ಸ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ದೆನ್ ವಿ ಹ್ಯಾವ್ ಏರ್ಬೋರಲ್ ವೃಕ್ಷದಲ್ಲಿ ವಾಸಿಸುವಂತಹ ರೊಡೆಂಟ್ಸ್ ರೊಡೆಂಟ್ಸ್ ಏನೂ ಇಲ್ಲ ಇಲಿ ಇಲಿನೇ ಅದು ಒಂಥರದ ಇಲಿ ಓಕೆ ರೊಡೆಂಟ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ದಿಸ್ ಲಿಸರ್ಡ್ಸ್ ಗೆಕ್ಕೋ ಲಿಸರ್ಡ್ಸ್ ಗಾರ್ಡನ್ ಲಿಸರ್ಡ್ಸ್ ಇವರೆಲ್ಲರೂ ಕೂಡ ಪಾಲಿನೇಷನ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ ಓಕೆ ನೌ ಲೆಟ್ ಅಸ್ ಸ್ಟಡಿ ಅಬೌಟ್ ಪಾಲಿನೇಷನ್ ಇನ್ ಆ್ಯನಿಮಲ್ಸಲ್ಲಿ ಮತ್ತೆ ಸ್ವಲ್ಪ ಡಿವಿಷನ್ಸ್ ಇದೆ ಒಂದೊಂದೇ ಕಲಿತಾ ಬರೋಣ ಲೆಟ್ ಅಸ್ ಸಿ ವಾಟ್ ಅಬೌಟ್ ದ ಪಾಲಿನೇಷನ್ ದಟ್ ಟೇಕ್ಸ್ ಪ್ಲೇಸ್ ಥ್ರೂ ಇನ್ಸೆಕ್ಟ್ಸ್ ಇದನ್ನೇನಂತ ಕರಿತೇವೆ ಇದನ್ನು ನಾವೇನಂತ ಕರಿತೇವೆ ವಿ ಕಾಲ್ ದಿಸ್ ಆಸ್ ಎಂಟಮೋಫಿಲಿ ಅಂತ ಕರಿತೇವೆ ಓಕೆ ವಾಟ್ ಡು ವಿ ಕಾಲ್ ಇಟ್ ಎಂಟಮೋಫಿಲಿ ಅಂತ ಕರಿತೇವೆ ಓಕೆ ಪಾಲಿನೇಷನ್ ದಟ್ ಟೇಕ್ಸ್ ಪ್ಲೇಸ್ ಬೈ ಇನ್ಸೆಕ್ಟ್ಸ್ ಆಯ್ತಾ ಇನ್ಸೆಕ್ಟ್ ಪಾಲಿನೇಷನ್ನನ್ನು ತೋರಿಸ್ಬೇಕು ಅಂತ ಹೇಳಿದ್ರೆ ಫ್ಲವರ್ಸ್ ಹೇಗಿರಬೇಕು ಫ್ಲವರ್ಸ್ ಶುಡ್ ಬಿ ಲಾರ್ಜ್ ಕಾಣಬೇಕಲ್ಲ ಇನ್ಸೆಕ್ಟ್ಸಿಗೆ ಅಲ್ವಾ ಹಾಗಾಗಿ ಫ್ಲವರ್ಸ್ ಶುಡ್ ಬಿ ಲಾರ್ಜ್ ಆಯ್ತಾ ಅಷ್ಟು ಮಾತ್ರ ಅಲ್ಲ ಫ್ಲವರ್ಸ್ ಶುಡ್ ಬಿ ಕಲರ್ಫುಲ್ ದೂರದಿಂದನೇ ಕಾಣಬೇಕು ಹಾಗಾಗಿ ಫ್ಲವರ್ಸ್ ಏನಾಗಿರಬೇಕಾಗತ್ತೆ ಕಲರ್ಫುಲ್ ಆಗಿರಬೇಕಾಗತ್ತೆ ಒಳ್ಳೆ ಫ್ರ್ಯಾಗ್ರೆನ್ಸ್ ಇರಬೇಕು ಆಯ್ತಾ ಒಳ್ಳೆ ಫ್ರ್ಯಾಗ್ರೆನ್ಸ್ ಇರಬೇಕು ಅಷ್ಟು ಬಂದಾಗ ಹತ್ರ ಮತ್ತೆ ನೆಕ್ಟರು ಇರಬೇಕು ದಿಸ್ ಇಸ್ ದ ಕ್ಯಾರೆಕ್ಟರ್ಸ್ ಆಫ್ ಫ್ಲವರ್ಸ್ ಶೋಯಿಂಗ್ ಇನ್ಸೆಕ್ಟ್ ಪಾಲಿನೇಷನ್ ಓಕೆ ಯಾವ ಫ್ಲವರ್ಸ್ ಇನ್ಸೆಕ್ಟ್ ಪಾಲಿನೇಷನ್ನ ತೋರಿಸುತ್ತೋ ಅವ್ರು ಏನಾಗಿರ್ತಾರೆ ಫ್ಲವರ್ಸಲ್ಲಿ ಸಾಮಾನ್ಯವಾಗಿ ಲಾರ್ಜ್ ಫ್ಲವರ್ಸ್ ಆಗಿರೋ ಸ್ವಲ್ಪ ಸೈಜ್ ದೊಡ್ಡ ಇರುತ್ತೆ ಅದಾದಮೇಲೆ ಕಲರ್ಫುಲ್ ತುಂಬ ಬ್ರೈಟ್ಲಿ ಕಲರ್ಡ್ ಆಗಿರುತ್ತೆ ದೂರದಿಂದನೇ ಇನ್ಸೆಕ್ಟಿಗೆ ಗೊತ್ತಾಗೋ ಹಾಗೆ ಓಕೆ ಬ್ರೈಟ್ಲಿ ಕಲರ್ಡ್ ಆಗಿರುತ್ತೆ ಫ್ರ್ಯಾಗ್ರೆನ್ಸ್ ಸ್ಮೆಲ್ಲಿಗೆ ಕೆಲವರು ಬರಬೇಕು ಫ್ರ್ಯಾಗ್ರೆನ್ಸ್ ಆ್ಯಂಡ್ ದೆನ್ ನೆಕ್ಟಾರ್ ಅವೈಲೇಬಲ್ ಇರಬೇಕು ಇಲ್ಲಿ ಸರಿನಾ ಓಕೆ ದೆನ್ ಇನ್ನೂ ಕೆಲವು ಇನ್ಸೆಕ್ಟ್ಸ್ ಫ್ಲೈಸ್ ಅಂತ ನಾವು ಕರಿತೇವೆ ಈ ಫ್ಲೈಸ್ ಮತ್ತು ಈ ಬೀಟಲ್ಸ್ ಬರಬೇಕು ಅಂದರೆ ಏನಾಗಿರಬೇಕು ಗೊತ್ತಾ ಫ್ಲವರ್ಸ್ ಹತ್ರ ಏನು ಆರ್ಡರ್ ಇರಬೇಕು ಫ್ಲವರ್ಸಿನ ಆರ್ಡರ್ ಇಟ್ ಶುಡ್ ಬಿ ಯಾ ಫೌಲ್ ಆರ್ಡರ್ಸ್ ಅಂತ ನಾವು ಕರಿತೇವೆ ಫೌಲ್ ಅಂದರೆ ಗಬ್ಬು ವಾಸನೆ
ಓಕೆ ಎಲ್ಲಿ ಕೆಲವು ಫ್ಲೈಸ್ ಅಲ್ಲಿ ಕೆಲವು ಬೀಟಲ್ಸ್ ಅಲ್ಲಿ ಓಕೆ ಕೆಲವು ಫ್ಲೈಸ್ ಮತ್ತೆ ಬೀಟಲ್ಸ್ ಬರಬೇಕು ಅಂದ್ರೆ ದ ಫ್ಲವರ್ ಶುಡ್ ಹ್ಯಾವ್ ಫಾಲ್ ಆರ್ಡರ್ ಅಂತ ಕರೀತಾರೆ ಫಾಲ್ ಆರ್ಡರ್ ಅಂದ್ರೆ ಸ್ವಲ್ಪ ಕೆಟ್ಟ ಸ್ಮೆಲ್ ಬರ್ತಾ ಇರಬೇಕು ಆಯ್ತಾ ಇನ್ನು ಇಲ್ಲಿ ಏನಾದರೂ ಈಗ ನಾನು ಹೇಳಿದೆ ಫ್ಲವರ್ಸ್ ಏನಾಗಿರಬೇಕು ಅಂತ ಲಾರ್ಜ್ ಆಗಿರಬೇಕು ಕಲರ್ಫುಲ್ ಆಗಿರಬೇಕು ಫ್ರಾಗ್ರೆನ್ಸ್ ನೆಕ್ಟಾರ್ ಇರಬೇಕು ಸಪೋಸ್ ಇಲ್ಲಿ ಏನಾದರೂ ಇಲ್ಲೂ ಕೂಡ ಫ್ಲವರ್ಸಿನ ಸೈಜ್ ಏನಾದರೂ ಸಣ್ಣ ಇತ್ತು ಅಂತ ಹೇಳಿದ್ರೆ ಅವರು ಇನ್ಫ್ಲಾರಸೆನ್ಸ್ ದೇ ಹ್ಯಾವ್ ಟು ಬಿ ಕಾಂಪ್ಯಾಕ್ಟ್ಲಿ ಅರೇಂಜ್ ಅಥವಾ ಕ್ಲಸ್ಟರ್ ಅಲ್ಲಿ ಅರೇಂಜ್ ಆಗಿ ದೇ ಹ್ಯಾವ್ ಟು ಫಾರ್ಮ್ ಆನ್ ಇನ್ಫ್ಲಾರಸೆನ್ಸ್ ಆಗ್ಲಾದರೂ ಕಾಣಿಸುತ್ತೆ ಅಲ್ವಾ ಇನ್ ಸಣ್ಣ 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 ಫ್ಲವರ್ ಸೇರಿ ದೊಡ್ಡ ಇನ್ಫ್ಲಾರಸೆನ್ಸ್ ಅರೇ ಕಾಣುತ್ತಲ್ಲ ಹಾಗಾಗಿ ಲಾರ್ಜ್ ಫ್ಲವರ್ ಕಲರ್ಫುಲ್ ಫ್ಲವರ್ಸ್ ಫ್ರಾಗ್ರೆನ್ಸ್ ಇರಬೇಕು ನೆಕ್ಟಾರ್ ಇರಬೇಕು ಫ್ಲವರ್ಸ್ ಏನಾದರೂ ಚಿಕ್ಕ ಚಿಕ್ಕ ಸೈಜಿಂದು ಆಗಿದ್ದರೆ ದೇ ಹ್ಯಾವ್ ಟು ಬಿ ಕಾಂಪ್ಯಾಕ್ಟ್ಲಿ ಅಥವಾ ಕ್ಲಸ್ಟರಲ್ಲಿ ಅರೇಂಜ್ ಆಗಿ ದೇ ಹ್ಯಾವ್ ಟು ಫಾರ್ಮ್ ಆನ್ ಇನ್ಫ್ಲಾರಸೆನ್ಸ್ ಬೀಟಲ್ಸ್ ಥರ ಅಥವಾ ಫ್ಲೈಸ್ ಥರದ ಇನ್ಸೆಕ್ಟ್ಸ್ ಏನಾದರೂ ಬಂದು ಪಾಲಿನೇಷನ್ ಮಾಡಬೇಕು ಅಂದರೆ ಆ ಫ್ಲವರ್ಸ್ ಹೇಗಿರುತ್ತೆ ದೇ ಪ್ರೊಡ್ಯೂಸ್ ಫಾಲ್ ಆರ್ಡರ್ ಓಡರ್ ಅಂತ ನಾವು ಕರಿತೇವೆ ಆಯಿತಾ ನೆಕ್ಸ್ಟು ಇನ್ಸೆಕ್ಟ್ ಬಂದು ಹೂವನ್ನು ಪಾಲಿನೇಟ್ ಮಾಡಬೇಕು ಅಂತ ಹೇಳಿದ್ರೆ ಸುಮ್ಮನೆ ಯಾರು ಬರ್ತಾರೆ ಯಾರು ಕೆಲಸ ಮಾಡಿಕೊಡ್ತಾರೆ ಅಲ್ವಾ ಸುಮ್ಮನೆ ಬಂದು ಯಾರು ಕೆಲಸ ಮಾಡಿಕೊಡೋದಿಲ್ಲ ಅವ್ರಿಗೆ ಏನು ಬೇಕಾಗಿರುತ್ತೆ ದೇ ಹ್ಯಾವ್ ಟು ಹ್ಯಾವ್ ರಿವಾರ್ಡ್ ಬಂದು ಮಾಡಿಕೊಟ್ಟದಕ್ಕೆ ಏನಾದರೂ ಸಿಗಬೇಕು ಪಾಲಿನೇಷನ್ ಮಾಡಿದ್ದಕ್ಕೆ ಏನು ಬೇಕು ರಿವಾರ್ಡ್ ಬೇಕು ಸೊ ಸಾಮಾನ್ಯವಾಗಿ ಫ್ಲವರ್ಸ್ ಕೊಡುವಂತಹ ರಿವಾರ್ಡ್ ಯಾವುದು ಅಂತ ಹೇಳಿದ್ರೆ ಒನ್ ಇಸ್ ಪೋಲನ್ ಗ್ರೇನ್ ಅನದರ್ ವನ್ನಸ್ ನೆಕ್ಟಾರ್ ಓಕೆ ಸ್ವಲ್ಪನಾದರೂ ಪಾಲಿನೇಷನ್ ಮಾಡಿ ಕೊಟ್ಟರೆ ಇನ್ನು ಸ್ವಲ್ಪ ಪೋಲನ್ ಗ್ರೇನ್ ಅವ್ರು ತಿನ್ಕೊಂಡು ಹೋದರೂ ಕೂಡ ಪರವಾಗಿಲ್ಲ ಹಾಗಾಗಿ ಪೋಲನ್ ಗ್ರೇನ್ ಮತ್ತು ನೆಕ್ಟಾರ್ ಇದೆರಡು ರಿವಾರ್ಡ್ಸ್ ದಟ್ ಆರ್ ಗಿವನ್ ಬೈ ದ ಪ್ಲ್ಯಾಂಟ್ ಸರಿನಾ ಓಕೆ ಸೊ ಏನು ಮಾಡುತ್ತೆ ಇನ್ಸೆಕ್ಟ್ಸ್ ಓಕೆ ಎಂಟಮೋಫಿಲಿ ಪಾಲಿನೇಷನ್ ಈ ಪಾಲಿನೇಷನಲ್ಲಿ ಇನ್ಸೆಕ್ಟ್ಸ್ ಹೂವಿನ ಹತ್ತಿರ ಬರುತ್ತೆ ಅಮಾರ್ಫೋಫ್ಯಾಲಸ್ ಗೊತ್ತಿದೆ ಅಲ್ವಾ ನಿಮಗೆ ಅಮಾರ್ಫೋಫ್ಯಾಲಸ್ ಸುವರ್ಣಗಡ್ಡೆ ಗಿಡ ಅದರಲ್ಲಿ ಒಂದು ವೆರೈಟಿ ಇಟ್ ಪ್ರೊಡ್ಯೂಸಸ್ ವೆರಿ ಲಾರ್ಜ್ ಫ್ಲವರ್ ಅಮಾರ್ಫೋಫ್ಯಾಲಸಲ್ಲಿ 6 ಫೀಟಿನಷ್ಟು ದೊಡ್ಡ ಫ್ಲವರ್ಸ್ನ ಓಕೆ ಸೊ ಅಲ್ಲೆಲ್ಲ ಏನಾಗುತ್ತೆ ಇನ್ಸೆಕ್ಟ್ಸ್ ಕಮ್ ಓಕೆ ಫಾರ್ ದ ಏನು ಫಾರ್ ದ ಪೋಲನ್ ಗ್ರೇನ್ ಅಥವಾ ನೆಕ್ಟಾರಿಗೋಸ್ಕರ ಬರುತ್ತೆ ಅಲ್ಲಿ ಬಂದಾಗ ಏನಾಗುತ್ತೆ ಅದನ್ನು ತೊಗೊಳಕ್ಕೆ ಹೋದಾಗ ಇಲ್ಲಿ ಪೋಲನ್ ಗ್ರೇನ್ಸ್ ವಿಲ್ ಬಿ ಸ್ಟಿಕ್ಕಿ ಅಂಟ್ಕೊಳ್ಳುತ್ತೆ ಪೋಲನ್ ಗ್ರೇನ್ಸ್ ವಿಲ್ ಬಿ ಸ್ಟಿಕ್ಕಿ ಅದರ ಮೈಗೆಲ್ಲ ಪೋಲನ್ ಗ್ರೇನ್ಸ್ ಅಂಟ್ಕೊಳ್ಳುತ್ತೆ ಓಕೆನಾ ಅದು ಒಂದಷ್ಟು ತಿನ್ಕೊಂಡು ಅಲ್ಲಿಂದ ಹೋಗಿ ಇನ್ನೊಂದು ಫ್ಲವರ್ ಹತ್ರ ಮತ್ತೆ ಹೋಗತ್ತಲ್ಲ ಆಗ ಅದರ ಮೈ ಮೇಲಿದ್ದ ಪೋಲನ್ ಗ್ರೇನ್ಸ್ ಯಾವುದಕ್ಕೆ ತಾಗತ್ತೆ ಆ ಫ್ಲವರಿನ ಸ್ಟಿಗ್ಮಾದ ಮೇಲೆ ಬೀಳತ್ತೆ ಅರ್ಥ ಆಯ್ತಲ್ವಾ ದೇ ಕಮ್ ಹಿಯರ್ ನಿಯರ್ ದ ಫ್ಲವರ್ಸ್ ಫಾರ್ ನೆಕ್ಟಾರ್ ಆರ್ ಪೋಲನ್ ಗ್ರೇನ್ ಸಿನ್ಸ್ ದ ಪೋಲನ್ ಗ್ರೇನ್ಸ್ ಆರ್ ಸ್ಟಿಕಿ ಹಿಯರ್ ಓಕೆ ದ ಪೋಲನ್ ಗ್ರೇನ್ಸ್ ಗೆಟ್ ಅಟ್ಯಾಚ್ ಟು ದ ಸರ್ಫೇಸ್ ಆಫ್ ದ ಇನ್ಸೆಕ್ಟ್ಸ್ ಇನ್ಸೆಕ್ಟ್ಸ್ ಇಂಟರ್ನ್ ಇನ್ನೊಂದು ಫ್ಲವರ್ ಹತ್ರ ಫಾರ್ ದ ನೆಕ್ಟಾರ್ ಆರ್ ಪೋಲನ್ ಗ್ರೇನ್ಸಿಗೆ ಹೋದಾಗ ಅದರ ಬಾಡಿ ಮೇಲೆ ಇದ್ದಂತಹ ಪೋಲನ್ ಗ್ರೇನ್ಸ್ ದ ಸ್ಟಿಕ್ ಆನ್ ದ ಸ್ಟಿಗ್ಮಾ ಆ್ಯಂಡ್ ಬೈ ದಿಸ್ ವೇ ದ ಪಾಲಿನೇಷನ್ ಟೇಕ್ಸ್ ಪ್ಲೇಸ್ ಸರಿನಾ ಎಸ್ ಯಾವಾಗಲೂ ನೆಕ್ಟಾರ್ ಮತ್ತು ಪೋಲನ್ ಗ್ರೇನೇ ರಿವಾರ್ಡ್ ಆಗಿರಬೇಕು ಅಂತ ಇಲ್ಲ ಫಾರ್ ಎಕ್ಸಾಂಪಲ್ ವಿ ಹ್ಯಾವ್ ಅ ಪ್ಲಾಂಟ್ ಕಾಲ್ಡ್ ಆಸ್ ಯಕ್ಕ ಆ್ಯಂಡ್ ಮಾತ್ ಇನ್ ಅ ರಿಲೇಷನ್ಶಿಪ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ ಪ್ಲೀಸ್ ಫಾಲೋ ದಿಸ್ ಯಕ್ಕ ಮತ್ತು ಮಾತ್ ಓಕೆ ಈ ಯಕ್ಕ ಪ್ಲ್ಯಾಂಟ್ ಮತ್ತು ಮಾತಿಂದು ಒಂದು ವಿಶೇಷವಾದ ಸಂಬಂಧ ಇದೆ ಇವರಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ದೇ ಆರ್ ಇಂಟರ್ ಡಿಪೆಂಡೆಂಟ್ ಆನ್ ಈಚ್ ಅದರ್ ಆ್ಯಂಡ್ ದೇ ಕೆನ್ ನಾಟ್ ಸರ್ವೈವ್ ಇಂಡಿಪೆಂಡೆಂಟ್ಲಿ ಯಾಕೆ ಈ ಮಾತ್ ಇದೆಯಲ್ಲ ಯಕ್ಕದು ಹೀಗೆ ಓವರಿ ನಿಮಗೆ ಗೊತ್ತಿದೆ ಲಾಕ್ಯೂಲ್ಸ್ ಅಂತ ಹೇಳಿದ್ದೇನಲ್ವಾ ದಿಸ್ ಮಾತ್ ಈ ಯಕ್ಕ ಪ್ಲ್ಯಾಂಟಿನ ಫ್ಲವರ್ಸ್ ಹತ್ರ ಹೀಗೆ ಹೋಗಿ ಒಳಗಡೆ ಇಲ್ಲಿ ಓವರಿಯನ್ ಕ್ಯಾವಿಟಿ ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ ಮೊನ್ನೆ ವಾಟ್ ಡು ಐ ಕಾಲ್ ದೆಮ್ ಲಾಕ್ಯೂಲ್ ಅಂತ ಕರಿತೇವಲ್ವಾ ಓವರಿಯನ್ ಕ್ಯಾವಿಟಿ ಅಥವಾ ಲಾಕ್ಯೂಲ್ ಅಂತ ಕರಿತೇವಲ್ವಾ ಈ ಲಾಕ್ಯೂಲ್ನ ಒಳಗಡೆನೆ ದಿಸ್ ಮಾತ್ ಲೇಸ್ ಇಟ್ಸ್ ಎಗ್ ಮೊಟ್ಟೆಯನ್ನು ಇಡತ್ತೆ ಓವರಿಯನ್ ಕ್ಯಾವಿಟಿ ಅಥವಾ ಲಾಕ್ಯೂಲ್ನ ಒಳಗಡೆ ಆಯಿತಾ ಆಮೇಲೆ ನಿಧಾನಕ್ಕೆ ಏನು ಮಾಡುತ್ತೆ ಹೀಗೆ ವಾಪಸ್ ಹೋಗುವಾಗ ಇದರ ಮೈಗೆ ಏನಾಗುತ್ತೆ ಪೋಲನ್ ಗ್ರೇನ್ ಸ್ಟಿಕ್ ಆಗತ್ತೆ ಅಲ್ವಾ ಪಾಲಿನೇಷನ್ಗೂ ಹೆಲ್ಪ್ ಮಾಡಿದ ಹಾಗೆ ಆಯ್ತಲ್ವ ನೆಕ್ಸ್ಟ್ ಎಲ್ಲ ಮೊಟ್ಟೆಯನ್ನು ಒಂದೇ ಫ್ಲವರಲ್ಲಿ ಖಂಡಿತ ಇಡೋದಿಲ್ಲ ಹೌದು ತಾನೆ ಸೊ ನೆಕ್ಸ್ಟ್ ಬೇರೆ ಬೇರೆ ಕಡೆ ಹೋದಾಗ ಅಥವಾ ಬೇರೆ ಯಾವುದಾದ್ರು ಆರ್ಗ್ಯಾನಿಸಮ್ ಇಲ್ಲಿ ಬಂದಾಗ ಏನಾಗುತ್ತೆ ಪೋಲನ್ ಗ್ರೇನ್ಸ್ ಅದರ ಬಾಡಿಗೆ ಸ್ಟಿಕ್ ಆಗತ್ತೆ ಪಾಲಿನೇಷನ್ ಆಗತ್ತೆ ಆಯಿತಾ ಇಲ್ಲಿ ಮಾತ್ಗೆ ಏನು ಸಿಕ್ತು ಹೇಳಿ ಮೊಟ್ಟೆ ಇಡಲಿಕ್ಕೆ ಜಾಗ ಸಿಕ್ತು ರಿವಾರ್ಡ್ ಇಸ್ ದ ಪ್ಲೇಸ್ ಟು ಲೇ ಇಟ್ಸ್ ಎಗ್ ಓಕೆನಾ ದ
ಪ್ಲೇಸ್ ಟು ಲೇಟ್ಸ್ ಎಗ್ ಯಾರಿಗೆ ಮೊತ್ತಿಗೆ ಯಕ್ಕಾಗೆ ಏನು ಸಿಕ್ತು ಪಾಲಿನೇಷನ್ ಆಯಿತು ಈಗ ಪಾಲಿನೇಷನ್ ಆಗಿ ಫರ್ಟಿಲೈಸೇಷನ್ ಆಗಿ ಸೀಡ್ ಯಾವಾಗ ಫಾರ್ಮೇಷನ್ ಆಗಲಿಕ್ಕೆ ಶುರುವಾಗತ್ತೋ ಲಾರ್ವಾ ಫ್ಲವರಿಂದಾಗ ಹೊರಗಡೆ ಬಂದು ಬಿಡುತ್ತೆ ಓಕೆ ಈ ಓವ್ಯೂಲ್ಸ್ ಈ ಕ್ಯಾವಿಟಿಯಿಂದ ಲಾರ್ವಾ ದೆ ವಿಲ್ ಕಮ್ ಔಟ್ ಗೊತ್ತಾಯ್ತಾ ದಿಸ್ ಇಸ್ ಅ ವೆರಿ ಇಂಪಾರ್ಟೆಂಟ್ ರಿಲೇಷನ್ಶಿಪ್ ಓಕೆ ಬಿಟ್ವೀನ್ ಯಕ್ಕ ಆ್ಯಂಡ್ ಮಾತ್ ಯಕ್ಕ ಪ್ಲ್ಯಾಂಟಿನ ಓವರಿಯನ್ ಕ್ಯಾವಿಟಿಯಲ್ಲಿ ಅಂದರೆ ಲಾಕ್ಯೂಲ್ನ ಒಳಗಡೆ ಮಾತ್ ಲೇಸ್ ಇಟ್ಸ್ ಎಗ್ ಬರಬೇಕಾದ್ರೆ ಅಥವಾ ಹೋಗಬೇಕಾದ್ರೆ ಪೋಲನ್ ಗ್ರೇನ್ಸ್ನ ಕ್ಯಾರಿ ಮಾಡಿ ಇಟ್ ವಿಲ್ ಹೆಲ್ಪ್ ಇನ್ ಪಾಲಿನೇಷನ್ ಯಕ್ಕಾಗೆ ಏನು ಲಾಭ ಸಿಕ್ತು ಪಾಲಿನೇಷನ್ ಆಯಿತು ಮಾತಿಗೆ ಏನು ಲಾಭ ಸಿಕ್ತು ಎಗ್ ಲೇ ಮಾಡಲಿಕ್ಕೆ ಜಾಗ ಸಿಕ್ತು ಫರ್ಟಿಲೈಸೇಷನ್ ಆಗಿ ಸೀಡ್ ಸೆಟ್ಟಿಂಗ್ ಶುರುವಾಗಿ ಸೀಡ್ ಫಾರ್ಮೇಷನ್ ಆಗ್ತಿದ್ದ ಹಾಗೆ ಅಲ್ಲಿ ಎಗ್ಸ್ ಹ್ಯಾಚ್ ಆಗಿ ಲಾರ್ವಾ ಸ್ಟೇಜಿಗೆ ಬಂದಿರತ್ತೆ ಲಾರ್ವಾ ಎಸ್ಕೇಪ್ ಆಗತ್ತೆ ಆಮೇಲೆ ಓವರಿಯನ್ ಕ್ಯಾವಿಟಿಯಿಂದ ಓಕೆನಾ ಪಾಲಿನೇಷನ್ ನೋಡಿ ಹೀಗೂ ಕೂಡ ಆಗತ್ತೆ ಈಗ ನಾನು ನಿಮಗೆ ಹೇಳಿದೆ ಇವರಿಗೆ ಮೊಟ್ಟೆ ಇಡಲಿಕ್ಕೆ ಯಾರಿಗೆ ಮಾತಿಗೆ ಮೊಟ್ಟೆ ಇಡಲಿಕ್ಕೆ ಜಾಗ ಸಿಕ್ತು ಇನ್ ಕೆಲವು ಇನ್ಸೆಕ್ಟ್ಸ್ ಎಲ್ಲ ನೆಕ್ಟಾರಿಗೆ ಮತ್ತು ಪೋಲನ್ ಗ್ರೇನ್ಸಿಗೋಸ್ಕರ ಬರುತ್ತೆ ಬಟ್ ಪಾಲಿನೇಷನ್ ಮಾಡಿಕೊಟ್ಟು ಹೋಗತ್ತೆ ಅಂತ ಆದರೆ ದೇರ್ ಆರ್ ಅ ಫ್ಯೂ ಇನ್ಸೆಕ್ಟ್ಸ್ ಓಕೆ ಇನ್ಸೆಕ್ಟ್ಸ್ ಕೆಲವರು ಇದ್ದಾರೆ ಅವರು ಬಂದು ನೆಕ್ಟಾರನ್ನ ತೊಗೊಂಡು ಹೋಗ್ತಾರೆ ಪೋಲನ್ ಗ್ರೇನನ್ನು ತಿನ್ಕೊಂಡು ಹೋಗ್ತಾರೆ ಆದರೆ ಯಾವುದೇ ಪಾಲಿನೇಷನ್ನ ಮಾಡೋದಿಲ್ಲ ಓಕೆ ದೇ ಡೋಂಟ್ ಹೆಲ್ಪ್ ಇನ್ ಪಾಲಿನೇಷನ್ ಬಟ್ ರಿವಾರ್ಡ್ಸನ್ನು ಯೂಸ್ ಮಾಡ್ಕೊಳತ್ತೆ ಪೋಲನ್ ಗ್ರೇನ್ಸನ್ನು ತೊಗೊಳತ್ತೆ ನೆಕ್ಟಾರನ್ನು ಕುಡಿಯತ್ತೆ ಇಂಥವ್ರನ್ನ ನಾವು ಪೋಲನ್ ರಾಬರ್ಸ್ ಅಂತ ಕರಿತೇವೆ ಅಥವಾ ನೆಕ್ಟಾರ್ ರಾಬರ್ಸ್ ಅಂತ ಕರಿತೇವೆ ಓಕೆ ಪೋಲನ್ ಅಥವಾ ನೆಕ್ಟಾರ್ ರಾಬರ್ಸ್ ಯಾರು ಅಂತ ಹೇಳಿದ್ರೆ ಸಮ್ ಆಫ್ ದ ಇನ್ಸೆಕ್ಟ್ಸ್ ವಿಚ್ ಏನು ವಿಚ್ ಕನ್ಸ್ಯೂಮ್ ಪೋಲನ್ ಗ್ರೀನ್ ಆರ್ ನೆಕ್ಟಾರ್ ಬಟ್ ದೇ ಆರ್ ನಾಟ್ ಇನ್ವಾಲ್ವ್ಡ್ ಇನ್ ಪಾಲಿನೇಷನ್ ದೇ ಡೋಂಟ್ ಹೆಲ್ಪ್ ಇನ್ ಪಾಲಿನೇಷನ್ ಅವ್ರನ್ನ ಪೋಲನ್ ರಾಬರ್ಸ್ ಅಥವಾ ನೆಕ್ಟಾರ್ ರಾಬರ್ಸ್ ಅಂತ ನಾವು ಕರಿತೇವೆ ಓಕೆನಾ ಎಸ್ ನೆಕ್ಸ್ಟ್ ಅಪಾರ್ಟ್ ಫ್ರಮ್ ದಿಸ್ ಇನ್ಸೆಕ್ಟ್ಸ್ನ ಬಿಟ್ಟು ದೇರ್ ಇಸ್ ಪಾಲಿನೇಷನ್ ಬೈ ಬರ್ಡ್ಸ್ ಆಲ್ಸೋ ಸೊ ಪಾಲಿನೇಷನ್ ಬೈ ಬರ್ಡ್ಸ್ನ ಏನಂತ ಕರಿತೇವೆ ನಾವು ಅಂತ ಹೇಳಿದ್ರೆ ಇಟ್ ಇಸ್ ಕಾಲ್ಡ್ ಆಸ್ ಆರ್ನಿಥೋಫಿಲಿ ಅಂತ ನಾವು ಕರಿತೇವೆ ಇಟ್ ಇಸ್ ಕಾಲ್ಡ್ ಆಸ್ ಆರ್ನಿಥೋಫಿಲಿ ಓಕೆ ಆರ್ನಿಥೋಫಿಲಿ ದಟ್ ಇಸ್ ಪಾಲಿನೇಷನ್ ದಟ್ ಟೇಕ್ಸ್ ಪ್ಲೇಸ್ ಬೈ ಬರ್ಡ್ಸ್ ಆವಾಗಲೇ ನಾನು ನಿಮಗೆ ಹೇಳಿದೆ ಅ ಫ್ಯೂ ಬರ್ಡ್ಸ್ ಲೈಕ್ ಸನ್ ಬರ್ಡ್ಸ್ ಅಥವಾ ಹಮ್ಮಿಂಗ್ ಬರ್ಡ್ಸ್ ಅಂತ ಹೇಳಿದೆ ಸೊ ಇಲ್ಲಿ ದ ಬರ್ಡ್ಸ್ ಆರ್ ವೆರಿ ಸ್ಮಾಲ್ ಸೈಸ್ಡ್ ಆ್ಯಂಡ್ ದೇ ಹ್ಯಾವ್ ಅ ವೆರಿ ಲಾಂಗ್ ಬೀಕ್ ಓಕೆ ಸ್ಮಾಲ್ ಸೈಸ್ಡ್ ಬರ್ಡ್ಸ್ ವಿತ್ ಲಾಂಗ್ ಬೀಕ್ ಓಕೆ ಸನ್ ಬರ್ಡ್ಸ್ ಹಮ್ಮಿಂಗ್ ಬರ್ಡ್ಸ್ ಆರ್ ದ ಎಕ್ಸಾಂಪಲ್ ಸೊ ದೇ ಹೆಲ್ಪ್ ಇನ್ ಪಾಲಿನೇಷನ್ ಸೊ ಪಾಲಿನೇಷನ್ ದಟ್ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಬರ್ಡ್ಸ್ ದಟ್ ಟೈಪ್ ಆಫ್ ಪಾಲಿನೇಷನ್ ಇಸ್ ಕಾಲ್ಡ್ ಆಸ್ ಆರ್ನಿಥೋಫಿಲ್ಲಿ ಯಾವ ತರಹದ ಗಿಡಗಳು ಇದನ್ನು ತೋರಿಸತ್ತೆ ಅಂತ ನೀವು ಕೇಳಿದ್ರೆ ಐ ವಿಲ್ ಟೆಲ್ ದ ಎಕ್ಸಾಂಪಲ್ ಆಫ್ ರೆಡ್ ಸಿಲ್ಕ್ ಕಾಟನ್ ಪ್ಲಾಂಟ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ದಸ್ ಕೋರಲ್ ಟ್ರೀಸ್ ಆರ್ ಕೋರಲ್ ಪ್ಲಾಂಟ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ದಸ್ ಬಾಟಲ್ ಬ್ರಷ್ ಪ್ಲಾಂಟ್ಸ್ ಆ್ಯಂಡ್ ದೆನ್ ವಿ ಹ್ಯಾವ್ ದಿಸ್ ಅಗೇವ್ ಓಕೆ ಸೊ ಬರ್ಡ್ಸ್ ಪಾಲಿನೇಷನ್ ಅಥವಾ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಟು ದ ಸ್ಟಿಗ್ಮಾ ಆಫ್ ಫ್ಲವರ್ಸ್ ವಿತ್ ದ ಹೆಲ್ಪ್ ಆಫ್ ಬರ್ಡ್ಸ್ ಓಕೆ ಆ ಟೈಪ್ ಆಫ್ ಪಾಲಿನೇಷನ್ನ ಆರ್ನಿಥೋಫಿಲಿ ಅಂತ ನಾವು ಕರಿತೇವೆ ಸೊ ಯಾವ ಗಿಡಗಳಲ್ಲಿ ಆಗತ್ತೆ ಎಕ್ಸಾಂಪಲ್ ಇಸ್ ರೆಡ್ ಸಿಲ್ಕ್ ಕಾಟನ್ ಕೋರಲ್ ಬಾಟಲ್ ಬ್ರಷ್ ಅಥವಾ ಅಗೇವ್ ಪ್ಲಾಂಟ್ಸಲ್ಲಿ ವಿ ಕ್ಯಾನ್ ಸಿ ಆರ್ನಿಥೋಫಿಲಿ ಅಥವಾ ಬರ್ಡ್ ಪಾಲಿನೇಷನ್ನ ನೋಡಬಹುದು ನಾವು ಅನದರ್ ಟೈಪ್ ಆಫ್ ಪಾಲಿನೇಷನ್ ಇದೆ ಪಾಲಿನೇಷನ್ ಆಲ್ಸೋ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಕೈರಾಪ್ಟರೋಫಿಲಿ ಅಂತ ಹೇಳಿದ್ರೆ ಪಾಲಿನೇಷನ್ ದ್ಯಾಟ್ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಬ್ಯಾಟ್ ಬಾವಲಿಗಳು ಓಕೆ ಪಾಲಿನೇಷನ್ ದ್ಯಾಟ್ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಬ್ಯಾಟ್ ಬಾವಲಿಗಳ ಸಹಾಯದಿಂದ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೀನ್ಸ್ ಫ್ರಮ್ ಆಂಥರ್ ಟು ಸ್ಟಿಗ್ಮಾ ವಿತ್ ದ ಹೆಲ್ಪ್ ಆಫ್ ಬ್ಯಾಟ್ಸ್ ಆರ್ ಕಾಲ್ಡ್ ಆಸ್ ಕೈರಾಪ್ಟರೋಫಿಲಿ ಅಂತ ಕರಿತೇವೆ ಓಕೆ ಇದಕ್ಕೆ ಎಕ್ಸಾಂಪಲ್ ಇಸ್ ಐ ಕ್ಯಾನ್ ಜಸ್ಟ್ ರೈಟ್ ಆಡನ್ ಸೋನಿಯಾ ಆ್ಯಂಡ್ ದೆನ್ ವಿ ಹ್ಯಾವ್ ಕೈಗೇಲಿಯಾ ಓಕೆ ಆಡನ್ ಸೋನಿಯಾ ಆ್ಯಂಡ್ ಕೈಗೇಲಿಯಾ ಪ್ಲ್ಯಾಂಟ್ ದಿಸ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ಪ್ಲ್ಯಾಂಟ್ ಶೋಯಿಂಗ್ ಪಾಲಿನೇಷನ್ ವಿತ್ ದ ಹೆಲ್ಪ್ ಆಫ್ ಬ್ಯಾಟ್ ಆ್ಯಂಡ್ ದೆನ್ ವಿ ಆಲ್ಸೋ ಹ್ಯಾವ್ ಮೆಲಾಕೋಫಿಲಿ ಮೆಲಾಕೋಫಿಲಿ ಅಂದರೆ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೇನ್ಸ್ ಫ್ರಮ್ ಆಂಥರ್ ಟು ದ ಸ್ಟಿಗ್ಮಾ ವಿತ್ ದ ಹೆಲ್ಪ್ ಆಫ್ ಸ್ನೇಲ್ ಸ್ನೇಲ್ ಅಂದರೆ ಗೊತ್ತಲ್ವಾ ನಮಗೆ
snail. Yeah, with the help of snail. Idu we see this in cobra plant anta karitave. Okay, cobra plant. This plant na pollination, flowers na pollination agodu with the help of snail. Okay, so that is birds in the pollination adre ornithophily, and then bat na sahayadinda adre that is chiropterophily, and then snail na sahayadinda adre that is melacophily anta kariteve. Okay, so that is about pollination. Okay, so pollination, transfer of pollen grains from anther to stigma. ಆಯ್ತಾ, ಇದರಲ್ಲಿ ನಾನು ಟೈಪ್ಸ್ ಅನ್ನು ಹೇಳಿದ್ದೇನೆ ನಾನು ನಿಮಗೆ. ಸೆಲ್ಫ್ ಪಾಲಿನೇಷನ್ ಆಟೋಗ್ಯಾಮಿ, ಅಥವಾ ಆಮೇಲೆ ಕ್ರಾಸ್ ಪಾಲಿನೇಷನ್ ಅಲ್ಲಿ ವಿ ಹ್ಯಾವ್ ದಿಸ್ ಜೆನೋಗ್ಯಾಮಿ ಮತ್ತೆ ಗೀಟನೋಗ್ಯಾಮಿ. ಗೀಟನೋಗ್ಯಾಮಿ ಅಂಡ್ ಜೆನೋಗ್ಯಾಮಿ, ಹೌದು ತಾನೆ? ಎಸ್. ಅದಾದ್ಮೇಲೆ ಐ ಹ್ಯಾವ್ ಟೋಲ್ಡ್ ಯು ವೇರಿಯಸ್ ಏಜೆಂಟ್ಸ್ ದಟ್ ಆರ್ ಇನ್ವಾಲ್ವ್. ಏಜೆಂಟ್ಸ್ ಅನ್ನ ನೆನ್ಪಿಟ್ಕೋಬೇಕು. ಅದರ ಜೊತೆಗೆ ಆ ಥರ ಪಾಲಿನೇಷನ್ನ ತೋರ್ಸ್, ಲೈಕ್ ವಾಟರ್ ಪಾಲಿನೇಷನ್ ಅಥವಾ ವಿಂಡ್ ಪಾಲಿನೇಷನ್ ತೋರ್ಸೋವಂಥ ಫ್ಲವರ್ಸಿನ characters are very very important, and then we also have to study about the relationship between yucca and moth. Important pollination in Vallisneria and sea grasses are also very very important from the point view of your exam. Go through the NCERT properly, and idishtu artha admele next session ana kelskolli. Let us meet in the next session. Thank you.